ನಮಸ್ಕಾರ ವೀಕ್ಷಕರೇ, ಕೆಎಸ್ ಹೆಗ್ಡೆ ಆಸ್ಪತ್ರೆ ದೇರಳಕಟ್ಟೆ ಅರ್ಪಿಸುವ ನೀವು ಕ್ಷೇಮವೇ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಾವಣ್ಯ ಶ್ರೀಧರ್. ಇವತ್ತಿನ ನಮ್ಮ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಿದ್ದೆಗೆ ತಡೆಯೊಡ್ಡುವ ಗೊರಕೆ ಈ ವಿಷಯದ ಕುರಿತು ಸಾಕಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳಿಕ್ಕಿದ್ದೇವೆ. ಈ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಕೆಎಸ್ ಹೆಗ್ಡೆ ಆಸ್ಪತ್ರೆಯ ENT ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಬಿನಿಯಂ ಕೆ ಇವರು. ಬನ್ನಿ ಇವರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತ ಮಾಡುವ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ವಿಷಯ ಎಸ್ ವೀಕ್ಷಕರೇ, ನಮ್ಮ ದೇಹದ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಈ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ನಿದ್ದೆ ಅನ್ನುವಂಥದ್ದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ವೇಳೆ ಸರಿಯಾಗಿ ನಿದ್ದೆ ಆಗಿಲ್ಲ ಅಂತ ಹೇಳಿದರೆ ಅದು ನಮ್ಮ ದೈನಂದಿನ ಜೀವನಕ್ಕೆ ತೊಂದರೆ ಆಗ್ಬೋದು, ಮತ್ತು ನಮಗೆ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ಬೋದು. ಹಾಗಾಗಿ ಈ ನಿದ್ದೆಗೆ ತಡೆಯೊಡ್ಡುವ ಒಂದು ಪ್ರಮುಖ ಅಂಶ ಅಂತ ಹೇಳಿದರೆ ಗೊರಕೆ. ಇತ್ತೀಚೆಗೆ ಸಾಮಾನ್ಯವಾಗಿ ಗೊರಕೆ ಹೊಡೆಯುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಏನು ನಮ್ಮ ಜೀವನ ಶೈಲಿ ಬದಲಾವಣೆಯೋ ಅಥವಾ ಆಹಾರವೋ ಏನೋ ಅದು ಗೊತ್ತಿಲ್ಲ, ಇತ್ತೀಚೆಗೆ ಗೊರಕೆ ಅನ್ನುವಂಥದ್ದು ಅದು ಸಾಮಾನ್ಯ ಆಗಿಬಿಟ್ಟಿದೆ. ಒಂದು ಒಳ್ಳೆ ನಿದ್ದೆ ಬರುವ ಟೈಮಲ್ಲಿ ಯಾರಾದರೂ ಗೊರಕೆ ಹೊಡಿತಾ ಇದ್ದಾರೆ ಅಂತ ಹೇಳಿದರೆ ಅದು ನಮಗೆ ತುಂಬಾ ಇರಿಟೇಟ್ ಆಗುತ್ತೆ, ಡಿಸ್ಟರ್ಬ್ ಆಗುತ್ತೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೇವೆ ಅಂತ ಹೇಳಿದರೆ ಗೊರಕೆ ಹೊಡೆಯುವವರನ್ನು ಎಬ್ಬಿಸಿ ಒಂದು ಬಾರಿ ಗೊರಕೆ ಹೊಡಿಬೇಡಿ ಅಂತ ಹೇಳಿ ಮಲಗಿಸ್ತೇವೆ. ಆದರೆ ಅವರು ಮತ್ತೆ ಇಡೀ ರಾತ್ರಿ ಗೊರಕೆಯನ್ನು ಹೊಡಿಲಿಕ್ಕೆ ಪ್ರಾರಂಭಿಸ್ತಾರೆ. ಕೆಲವರಿಗೆ ಅದು ಏನು ನಿದ್ದೆಯಲ್ಲಿ ಅದು ಅವರಿಗೆ ತಿಳಿಯದ ಹಾಗೆ ಅವರು ಗೊರಕೆಯನ್ನು ಹೊಡಿಲಿಕ್ಕೆ ಪ್ರಾರಂಭಿಸ್ತಾರೆ. ಇತ್ತೀಚೆಗೆ ನೀವು ಒಂದು ಏನು ಸುದ್ದಿಯನ್ನು ಕೂಡ ಕೇಳಿರ್ಬೋದು, ಗಂಡ ಗೊರಕೆ ಹೊಡಿತಾನೆ ಅಂತ ಹೇಳಿ ಹೆಂಡತಿ ಡಿವೋರ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ. ಹಾಗಾದರೆ ಈ ಗೊರಕೆಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ವಾ? ಇದು ಗೊರಕೆ ಹೇಗೆ ಬರ್ತದೆ ಅನ್ನುವಂಥ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡ್ಬೋದು. ಖಂಡಿತವಾಗಿ ಗೊರಕೆಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ನುರಿತ ENT ವೈದ್ಯರಿದ್ದಾರೆ. ಗೊರಕೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ನಿಮಗೆ ಕೂಡ ಏನಾದರೂ ಡೌಟ್ಸ್ಗಳಿದ್ರೆ, ಏನಾದರೂ ಸಂಶಯಗಳಿದ್ರೆ ನಮಗೆ ಕರೆ ಮಾಡ್ಬೋದು. ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡಿ ವೈದ್ಯರಿಂದ ಉತ್ತರವನ್ನು ಪಡ್ಕೊಳ್ಬೋದು. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಗೊರಕೆಗೆ ಕಾರಣ ಏನು, ಇದಕ್ಕೆ ಚಿಕಿತ್ಸೆಯ ವಿಧಾನಗಳೇನು, ಇವುಗಳನ್ನು ತಡೆಗಟ್ಟುವುದು ಹೇಗೆ, ಇವೆಲ್ಲವನ್ನ ಕೇಳಿ ತಿಳ್ಕೊಳ್ಳುವ. ಎಸ್ ಡಾಕ್ಟರ್, ಮೊದಲನೇದಾಗಿ ನಿದ್ರೆಗೆ ತಡೆಯೊಡ್ಡುವ ಗೊರಕೆ ಅಂತ ಹೇಳಿದರೆ ಏನು, ಇದು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ? ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೊದಲನಾಗಿ ನೀವು ಹೇಳಿದಾಗ ಇತ್ತೀಚೆಗೆ ಒಂದು ಕಪಲ್ಸ್ ಡಿವೋರ್ಸಿಗೆ ಅಪ್ಲೈ ಮಾಡಿದ್ದಾರೆ ಅಂತ ಹೇಳಿದರು ಗೊರಕೆ ಆಗಿ. 2 ಉದಾಹರಣೆಗಳು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಗೆ ಒಂದು ಕಪಲ್ ಬಂದಿದ್ದರು ನಮ್ಮ ಕ್ಲಿನಿಕ್ಕಿಗೆ. ಅವ್ರದ್ದು ಮದುವೆ ಆಗಿ ಮ್ಯಾರೇಜ್ ಆಗಿ 1 ವಾರ ಆಗಿರೋದು. ವೈಫ್ ನಮ್ಮ ಹತ್ರ ಬಂದು ಫಸ್ಟ್ ಅವ್ರದ್ದು ಇಶ್ಯೂಸ್ ಎಲ್ಲ ಹೇಳ್ಕೊಂಡು ಬಂದಿದ್ದರು. ಅವರು ಹೇಳಿದರು, ಭಾರಿ ಒಳ್ಳೆ ಹಸ್ಬೆಂಡ್ ಸಿಕ್ಕಿದೆ, ನಾನು ದ ಮೋಸ್ಟ್ ಲಕ್ಕಿಯೆಸ್ಟ್ ವೈಫ್ ಅಂತ ಹೇಳಿ. ಆಮೇಲೆ ಎಲ್ಲ ಚೆನ್ನಾಗಿದೆ. ಒಂದೇ ಪ್ರಾಬ್ಲಮ್ ಬಂದೆ, ಅವ್ರ ಜೊತೆ ಮಲಗಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಏನು ವಿಷಯ ಅಂತ ಕೇಳಿದಾಗ ಅವರು ಭಯಂಕರ ಗೊರಕೆ ಮಾತ್ರ. ಹೇಗೆ ಇದು ಸ್ಟಾರ್ಟಿಂಗ್ಗೆ ನಮ್ಮ ಶುರುವಲ್ಲಿ ಹೀಗೆ, ಇನ್ನು ಇಡೀ ಜೀವನ ಇದೆ ಅವ್ರ ಜೊತೆ. ಹಾಗಾಗಿ ನಾವು ಹಸ್ಬೆಂಡಿನ ಒಳಗೆ ಕರೆದು, ಅವರಂದರೆ ಸ್ವಲ್ಪ ತೂಕ ಜಾಸ್ತಿ ಇರೋರು, ಒಂದು ಒಬಿಸಿಟಿ ಅಂತೇಳಿ. ಹಾಗೆ ನಾವು ಅವ್ರಿಗೆ ಪ್ರಶ್ನೆ ಎಲ್ಲ ಕೇಳಿ ನಾವೊಂದು ಡಯಾಗ್ನೋಸ್ ಮಾಡಿ ಅವ್ರದ್ದು ಏನು ಬೇಕಾಗಿರೋದು ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿ ಒಂದು 6 ತಿಂಗಳಲ್ಲಿ ಅವ್ರದ್ದು ಗೊರಕೆ ಆಲ್ಮೋಸ್ಟ್ ಫುಲ್ ಅಂತ ಹೇಳೋದಿಲ್ಲ, 100ರಲ್ಲಿ 100 ಅಂತ ಹೇಳೋದಿಲ್ಲ, ಒಂದು 70% ಕಡಿಮೆ ಆಗಿ. ಸೊ ಅವ್ರದ್ದು ಆ್ಯಸ್ ಎ ಕಪಲ್ ದೇ ವರ್ ಹ್ಯಾಪಿ. ಸೊ ಇದೊಂದು ಎಷ್ಟೊಂದು ಸಾಮಾನ್ಯವಾಗಿ ಇಟ್ಸ್ ಅ ವೆರಿ ವೆರಿ ರ್ಯಾಂಪೆಂಟ್. ಯಾರು ಹೇಳೋದಿಲ್ಲ ಹೊರಗಡೆ, ಅಂದರೆ ನಾಚಿಕೆ ಆಗ್ತದೆ. ನನ್ನ ಹಸ್ಬೆಂಡ್ ಗೊರಕೆ ಹೊಡಿತಾರೆ, ನನ್ನ ವೈಫ್ಗೆ, ನನ್ನ ಪಾರ್ಟ್ನರ್ ಗೊರಕೆ ಹೊಡಿತಾರೆ, ನಾವು ಅಷ್ಟು ಖುಷಿ ಇಲ್ಲ. ಸೊ ನಾವು ಸಾಮಾನ್ಯವಾಗಿ ನಾವು ಥಿಂಕ್ ಮಾಡ್ತಾ ಇರುವಾಗ ಸಣ್ಣ ವಿಷಯ, ಒಂದು ಗೊರಕೆ ಅಷ್ಟೇ, ಅದು ಅಷ್ಟೇ ಸಣ್ಣ ವಿಷಯ ಅಲ್ಲ. ಬಿಕಾಸ್ ಇಟ್ ಹ್ಯಾಸ್ ಲಾಟ್ಸ್ ಆಫ್ ರೆಪರ್ಕಷನ್ಸ್. ಭಾರಿ ಗಂಭೀರವಾದ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಇದು ಅಸೋಸಿಯೇಟೆಡ್ ಆಗಿದೆ. ಅದಕ್ಕೆ ಒಂದು ಅಟೆನ್ಷನ್ ಕೊಡಬೇಕಂತ ಫಸ್ಟ್ ಶುರುವಲ್ಲಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಇದು ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಡಾಕ್ಟರ್? ಆರೋಗ್ಯ ನೋಡಿ, ಗೊರಕೆ ಅಂತ ಹೇಳಿರೋದು ಶಬ್ದ, ಇಟ್ ಈಸ್ ಅ ಸಿಂಪ್ಟಮ್. ಅದು ಅಂದರೆ ಒಂದು ಟಿಪ್ ಆಫ್ ದ ಐಸ್ಬರ್ಗ್ ಅಂತ ಹೇಳ್ಬೋದು. ಒಂದು ನಮಗೆ ಸಮುದ್ರದ ಮೇಲೆ ಕಾಣ್ತಾ ಇರೋದು ಐಸ್ದು ಒಂದು ಮೇಲೆದು ಭಾಗ ಮಾತ್ರ ಚೂಪಿರೋದು. ದ ಆ್ಯಕ್ಚುಯಲ್ ಐಸ್ ಪೀಸ್ ಇರೋದು ನೀರು ಒಳಗಡೆ ಅಡಿಯಲ್ಲಿ. ಅದೇ ಥರ ಸೊ ದಿಸ್ ಕುಡ್ ಬಿ ಜಸ್ಟ್ ಅ ಸಿಂಪ್ಟಮ್.
ಈ ಗೊರಕೆ ಜೊತೆ ಬೇರೆ ಏನೇನೆಲ್ಲ ಸಮಸ್ಯೆ ಇರ್ಬೋದು. ಅವರಿಗೆ ನಿದ್ರೆ ಬರೋದಿಲ್ಲ. ನಮ್ಮ ಮಾಮೂಲಿ ಲೈಫಿಗೆ ನಿದ್ರೆ ಅಂದರೆ ಅತಿ ಭಾರಿ ಮುಖ್ಯವಾದ. ಹೌದು, ಖಂಡಿತ ಹೌದು. ಸರಿ ನಿದ್ರೆ ಇಲ್ಲದ್ರೆ ರಾತ್ರಿ ಸರಿ ನಿದ್ರೆ ಇಲ್ಲ, ಹಗಲು ಹಾಳಾಗುತ್ತೆ. ಹೌದು. ನಿಮಗೆ ನಿಮ್ಮ ವರ್ಕಲ್ಲಿ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗೋದಿಲ್ಲ. ನೀವು ಆಫೀಸಿಗೆ ಹೋಗಿ, ಶಾಲೆಗೆ ಹೋಗಿ, ಅಲ್ಲ ಥಿಯೇಟರಿಗೆ ಹೋಗಿ, ಇಲ್ಲ ನೀವು ಆ್ಯಂಕರಿಂಗ್ ಮಾಡ್ತಾ ಇರುವಾಗ ಇಲ್ಲಿ ಕೂತ್ಕೊಂಡು ನಿದ್ರೆ ಹೊಡೆದಿದ್ರೆ ಹೇಗೆ ಅಲ್ಲ? ಗೆಸ್ಟ್ಗಳು ಇಲ್ಲಿ ಕೂತಿದ್ದಾರೆ, ನೀವು ನಿದ್ರೆ ಹೊಡಿತಾ ಇದ್ದೀರಿ, ಕ್ವಶನ್ ಯಾರು ಕೇಳೋರು? ಇದು ಒಂದು ಸಮಸ್ಯೆ. ಇನ್ ಅಡಿಷನ್ ಟು ದ್ಯಾಟ್ ಬೇರೆ ಕಾಯಿಲೆಗಳು, ಅವರಿಗೆ ಎದೆ ಕಾಯಿಲೆ ಇರ್ಬೋದು, ಬಿ ಪಿ ಜಾಸ್ತಿ ಆಗ್ಬೋದು, ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಆ್ಯಂಡ್ ನೀವು ಗೊರಕೆ ಹೊಡಿಯೋರು ಡ್ರೈವ್ ಮಾಡ್ತಾ ಇದ್ದೀರಿ, ಆಫೀಸಿಗೆ ಹೋಗ್ತಾ ಇದ್ದೀವಿ, ಕಾರಲ್ಲಿ 1 ನಿಮಿಷ ನಿದ್ದೆ ಮಾಡಿಬಿಟ್ಟಿದ್ದೀರಿ, ಏನಾಗ್ತದೆ? ಆಕ್ಸಿಡೆಂಟ್ ಆಯಿತು, ಹೋಯ್ತಾ? ಲೈಫ್ ಮುಗೀತಾ? ಇದು ಇಶ್ಯೂ. ಸೊ ನಿಮ್ಮ ಎದೆಗೆ, ಹಾರ್ಟಿಗೆ, ಶ್ವಾಸಕೋಶಕ್ಕೆ, ಶರೀರಕ್ಕೆ, ನಿಮ್ಮ ಡೇ ಟು ಡೇ ಲೈಫಿಗೆ, ಕಾನ್ಸಂಟ್ರೇಷನ್ಗೆ, ನಿಮ್ಮ ಮಾನಸಿಕವಾಗ ಯುವರ್ ಮೆಂಟಲ್ ಹೆಲ್ತ್. ಸೊ ಇಟ್ ಅಫೆಕ್ಟ್ಸ್ ದ ಎಂಟೈರ್ ಸ್ಪೆಕ್ಟ್ರಮ್ ಆಫ್ ಯುವರ್ ಲೈಫ್. ಓಕೆ ಡಾಕ್ಟರ್, ನೀವು ಹೇಳಿದ್ರಿ ಗೊರಕೆ ಹೊಡೆಯೋದ್ರಿಂದ ನಿದ್ದೆಗೆ ಸಮಸ್ಯೆ ಆಗುತ್ತೆ ಅಂತ. ಅದು ಹೌದಾ? ಗೊರಕೆ ಹೊಡೆಯೋರಿಗೆ ಸರಿಯಾಗಿ ನಿದ್ದೆ ಬರುವುದಿಲ್ವಾ ಡಾಕ್ಟರ್? ಗೊರಕೆ ಅಂದರೆ ಒಂದು ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆ್ಯಪ್ನಿಯಾ ಅಂತೇಳಿ, ಅದು ದೊಡ್ಡ ಒಂದು ಸಮಸ್ಯೆ. ಇಟ್ಸ್ ಅ ಬಿಗ್ ವರ್ಲ್ಡ್. ಅದರದ್ದು ಒಂದು ಮೈಲ್ಡ್ ಪಾರ್ಟ್ ಸ್ಟಾರ್ಟಿಂಗ್ ಇದು ಒಂದು ಗೊರಕೆ ಅಂತ. ಗೊರಕೆ ಹೊಡೆಯೋವರಲ್ಲಿ ಅವರಿಗೆ ಇಮಿಡಿಯೇಟ್ ಪ್ರಾಬ್ಲಮ್ ಇರೋದಿಲ್ಲ, ಬೇರೆಯವರಿಗೆ. ನಮ್ಮ ವೈಫ್ ಎಲ್ಲ ಹಸ್ಬೆಂಡ್ ಅಲ್ಲಿ ಮಲಗಿದ್ದಾರೆ, ಆ ಥರ ಪಕ್ಕದಲ್ಲಿ ಮಗು ಗೊರಕೆ ಹೊಡಿತಾ ಇದ್ರೆ ಅಮ್ಮ ಪಕ್ಕದಲ್ಲಿ ಮಲಗಿದ ಅಮ್ಮನಿಗೆ ಪ್ರಾಬ್ಲಮ್. ಅಮ್ಮ ಗೊರಕೆ ಹೊಡಿತಾ ಇದ್ರೆ ಮಗು ಅಮ್ಮನಿಗೆ ಹೊಡಿತಾರೆ, ಎದಳಿ ಅಮ್ಮ ಬೇಡ, ಇದು ಗೊರಕೆ ನನಗೆ ನಿದ್ರೆ ಬರ್ತಾ ಇಲ್ಲ ಅಂತ. ಅದು ಒಂದು, ಅದು ಸಿವಿಯರ್ ಆಗ್ತಾ ಹೋಗಾಗ, ಅದು ಸಿವಿಯರಿಟಿ ಜಾಸ್ತಿ ಆದಾಗ ಆಮೇಲೆ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ ಹೇಳಿ ಒಂದು ಕಂಡೀಷನ್ಗೆ ಹೋಗುತ್ತೆ. ಅದು ಅಂದರೆ ನಿದ್ರೆಯಿಂದ ಎಚ್ಚರ ಆಗುತ್ತೆ ಅವರು, ದೇ ವೇಕಪ್. 1 ಸಲ 2 ಸಲ 5 ಸಲ, ಅದು ಜಾಸ್ತಿ ಹೆಚ್ಚಾಗಿ ಹೋಗಿ ಕೊನೆಗೆ ಒಂದು 35-40 ಸಲ ಎಚ್ಚರ ಆಗುತ್ತೆ. ಅದು 7 ಅವರ್ಸ್ ಸ್ಲೀಪಲ್ಲಿ, ನಿದ್ರೆದಲ್ಲಿ ಎಷ್ಟಾಯಿತು? ಎಲ್ಲಿ ನಿದ್ರೆ ಬರ್ತದೆ? ಕ್ವಾಲಿಟಿ ಇಲ್ಲ. ನಿದ್ರೆ ಮಾತ್ರ ಅಲ್ಲ, ನಿದ್ರೆದು ಕ್ವಾಲಿಟಿ ಅದು ಮ್ಯಾಟರ್ ಆಗುತ್ತೆ. ಹೌದು, ಗುಡ್ ಸ್ಲೀಪ್, ಗುಡ್ ಲೈಫ್. There's no quality for sleep and your life, there's no quality of life ಕೆಳಗಡೆ ಹೋಗುತ್ತೆ. ಅದು ಒಂದು ಸಮಸ್ಯೆ. ಓಕೆ ಡಾಕ್ಟರ್, ಇವಾಗ ಸಾಮಾನ್ಯ ಗೊರಕೆ ಮತ್ತು ನಿದ್ರೆಗೆ ತಡೆಯೊಡ್ಡುವ ಗೊರಕೆ ಎರಡು ಕೂಡ ಸೇಮ್ ಅಂತ? ಸಾಮಾನ್ಯ ಗೊರಕೆ ಅಂದರೆ ನಮ್ಮ ಉಸಿರಾಟದ ಮಾರ್ಗ, ರೆಸ್ಪಿರೇಟರಿ ಏರ್ವೇ ಅಂತ ಹೇಳ್ತೀವಿ ನಾವು, ನಮ್ಮ ಶ್ವಾಸ ಆಕ್ಸಿಜನ್ ಹೋಗುವಂಥದ್ದು ದಾರಿ, ಆ ದಾರಿಯಲ್ಲಿ ಸ್ವಲ್ಪ ನ್ಯಾರೋವಿಂಗ್. ಅದು ಅಂದರೆ ಸಾಮಾನ್ಯವಾಗಿ ಅಗಲವಾಗಿರೋದಿಲ್ಲ. ಸೊ ಅಲ್ಲಿ ಸ್ವಲ್ಪ ಬ್ಲಾಕ್ ಆಗಿಬಿಟ್ಟು ಆವಾಗ ಆ ಶ್ವಾಸ ಹೋಗುವಂಥದ್ದು ಶಬ್ದ ಗೊರಕೆ. ಸೊ ಅದು ಮಲ್ಟಿಪಲ್ ಲೆವೆಲಲ್ಲಿ ಬ್ಲಾಕ್ ಆದಾಗ ಎಚ್ಚರ ಆಗುತ್ತೆ. ಸೊ ಅದು ಸ್ಲೀಪ್ ಅಪ್ನಿಯಾ ಅಂತ ಹೇಳ್ತೀವಿ. ಸೊ ಅದರದ್ದು ಸಿವಿಯರಿಟಿ ಎಷ್ಟಿದೆ ಅದು ಪ್ರಕಾರ ನಿಮ್ಮ ಆರೋಗ್ಯಕ್ಕೆ. ಸೊ ಗೊರಕೆ ಓರ್ ಸ್ನೋರಿಂಗ್ ಅಂದರೆ ಯು ಶುಡ್ ಟೇಕ್ ಆಸ್ ಅ ವಾರ್ನಿಂಗ್ ಸಿಗ್ನಲ್. ಗೊತ್ತಾಯ್ತಲ್ಲ? ಅದು ನಮ್ಮ ಟ್ರಾಫಿಕ್ ಪೊಲೀಸ್ ಫಸ್ಟ್ ಒಂದು ಸಿಗ್ನಲ್ ತೋರಿಸ್ತೀವಿ, ನೀವು ಬ್ರೇಕ್ ಮಾಡಿದರೆ ನೀವು ಒಳಗಡೆ. ಅದೇ ಥರ ನಮ್ಮ ಏರ್ವೇ, ನಮ್ಮ ಉಸಿರಾಟದ ಮಾರ್ಗ ನಮಗೆ ಒಂದು ವಾರ್ನಿಂಗ್ ಸಿಗ್ನಲ್ ಕೊಡ್ತಾ ಇರೋದು. ಗೊರಕೆ ಅಂದರೆ ಸ್ವಲ್ಪ ತೊಂದರೆ ಇದೆ, ಸ್ವಲ್ಪ ಅಟೆನ್ಷನ್ ಮಾಡಿಕೊಳ್ಳಿ, ಡಾಕ್ಟರ್ ಹತ್ರ ಹೋಗಿ ಪರಿಹಾರ ಪಡ್ಕೊಳ್ಳಿ ಅಂತ. ಡಾಕ್ಟರ್, ಈ ನಿದ್ದೆಗೆ ತಡೆಯೊಡ್ಡುವ ಗೊರಕೆಗೆ ಕಾರಣ ಏನಿರ್ಬೋದು ಅಂತ? ಈಗ ಗೊರಕೆ ಆರ್ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ ಹೇಳಿದರೆ, ಅದು ನಮ್ಮ ಏರ್ವೇ, ನಮ್ಮ ಗಾಳಿಗೆ ಹೋಗುವಂಥದ್ದು ಮಾರ್ಗ, ದಾರಿ, ಅದು ಮೂಗಿಂದ ಸ್ಟಾರ್ಟ್ ಆಗಿಬಿಟ್ಟು ನಮ್ಮ ಲಂಗ್ಸ್ ತನಕ, ಶ್ವಾಸಕೋಶ ತನಕ ನಮ್ಮ ಏರ್ವೇ ಇದೆ. ಅಲ್ಲಿ ಎಲ್ಲಿ ಬೇಕಿದ್ರೆ ಒಂದು ಬ್ಲಾಕ್, ಒಂದು ಪ್ರಾಬ್ಲಮ್ ಇರ್ಬೋದು. ಈಗ ಮೂಗಲ್ಲಿ ಒಂದು ದುರ್ಮಾಂಸ ಇದೆ, ಇಲ್ಲ ಮೂಗುದು ಸೆಪ್ಟಮ್ ಅಂತೇಳಿ ನಾವು ಅದು ಮೂಗುದು ಮೂಳೆ ಇದೆ, ಅದೊಂದು ಕಡೆ ಬೆಂಡಾಗಿಬಿಟ್ಟಿದೆ. ಇಲ್ಲಾದರೆ ಮೂಗುದು ಮಕ್ಕಳಲ್ಲಿ ಮೂಗುದು ಹಿಂದು ಭಾಗದಲ್ಲಿ ಅಡಿನಾಯ್ಡ್ ದುರ್ಮಾಂಸ, ಗಂಟಲ ಒಳಗೆ ಟಾನ್ಸಿಲ್ ದುರ್ಮಾಂಸ, ಇದೆಲ್ಲ ದೊಡ್ಡದಾಗ್ಬಿಟ್ಟು ಅಲ್ಲಿ ಎಲ್ಲ
ಓಕೆ ಡಾಕ್ಟರ್, ಈ ಗೊರಕೆ ಅನ್ನುವಂಥದ್ದು ಗಂಭೀರ ಸ್ಥಿತಿಗೆ ತಲುಪಿದೆ ಅಂತ ನಮಗೆ ಮನೆಯಲ್ಲೇ ಹೇಗೆ ಗೊತ್ತಾಗುತ್ತೆ ಅಂತ? ಈಗ ಮನೆಯಲ್ಲಿ ಕೆಲವರು ವೈದ್ಯರ ಬಳಿ ಹೋಗಲು ಅವರಿಗೆ ಮುಜುಗರ ಆಗುತ್ತೆ ಗೊರಕೆ ಹೊಡೆಯೋದನ್ನ ಹೇಳಲಿಕ್ಕೆ. ಮನೆಯಲ್ಲಿ ಯಾವ ರೀತಿ ಕಂಡುಕೊಳ್ಬೋದು ಅಂತ? ಮನೆಯಲ್ಲಿ ಮೊದಲನಾಗಿ ಅವರು ಗೊರಕೆನೆ ದ ಫಸ್ಟ್ ವಾರ್ನಿಂಗ್ ಸಿಗ್ನಲ್ ಗೊರಕೆ. ಗೊರಕೆ ಹೊಡೆದು ಬೇರೆಯವರಿಗೆ ನಿದ್ರೆ ಬರೋದಿಲ್ಲ. ಹಾಗೆ ಅದು ಸಿವಿಯರ್ ಆಗಿ ಹೋಗ್ತಾ ಇರುವಾಗ ಅವರಿಗೆ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ ಹೇಳಿ ನಿದ್ರೆಯಲ್ಲಿ ಎಚ್ಚರ ಆಗುತ್ತೆ. ಅದು ಒಂದು ಸಲ ನಾನು ಹೇಳಿದಾಗ ಒಂದು 1 to 30 ಸಲ ಆಗ್ಬೋದು. ಹಾಗೆ ಅವ್ರದ್ದು ನಿದ್ರೆ ಸೌಂಡ್ ಇರೋದಿಲ್ಲ. ಹಾಗಾಗಿ ಅವರು ಬೆಳಿಗ್ಗೆ ಎದ್ದಾಗ ಅವರಿಗೆ ಒಂಥರ ಒಂದು ಹುಷಾರು ಇರೋದಿಲ್ಲ. ಅವರಿಗೆ ಒಂದು ಸ್ನಾನ ಮಾಡಲಿಕ್ಕೆ ಇರಲಿ, ತಿಂಡಿ ತಿನ್ನಲಿಕ್ಕೆ ಇರಲಿ, ಕೆಲಸಕ್ಕೆ ಹೋಗಲಿಕ್ಕೆ ಇರೋದಿಲ್ಲ. ಹೋಗ್ತಾ ಇರುವಾಗ ಆಫೀಸ್ಗೆ ಹೋದಂತ ತಿಳ್ಕೊಳ್ಳಿ, ಆಫೀಸಲ್ಲಿ ಕೂತ್ಕೊಂಡು ಅವ್ರದ್ದು ನಿದ್ರೆ, ಅವ್ರದ್ದು ಕೆಲಸ ಎಲ್ಲಿ ನಡೀತದೆ. ಸೊ ಮನೆಯಲ್ಲಿ ಅವ್ರದ್ದು ಮನೆ ಲೈಫ್ ಎಫೆಕ್ಟೆಡ್. ಡ್ರೈವಿಂಗ್ ಮಾಡ್ತಾ ಇರುವಾಗ ಒಂದು ಕಣ್ಣು ಮುಚ್ಚೋಗಿದೆ, ಆಕ್ಸಿಡೆಂಟ್ ಆಯಿತು. ಆಫೀಸಲ್ಲೇ ಕೂತ್ಕೊಂಡು ಅವ್ರದ್ದು ಕೆಲಸ ನಡೆಯೋದಿಲ್ಲ. ಅವರು ನಿದ್ರೆ ಮಾಡ್ತಾರೆ, ಬೇರೆಯವರೆಲ್ಲ ಇದು ಕಾಫಿ ಕುಡಿಯೋಕ್ಕೆ ಹೋಗ್ತಾರೆ. ಸೊ ಎಂಟೈರ್ ಆಫೀಸ್ದು ಕೆಲಸ ನಡೆಯೋದಿಲ್ಲ. ಸೊ ಇಟ್ ಎಫೆಕ್ಟ್ಸ್ ಯುವರ್ ಸೆಲ್ಫ್, ನಿಮ್ಮ ಮನೆ, ನಿಮ್ಮ ಆಫೀಸ್, ಎಂಟೈರ್ ಸೊಸೈಟಿ. ಓಕೆ ಡಾಕ್ಟರ್, ಇವಾಗ ಸಾಮಾನ್ಯವಾಗಿ ಜನರು ಏನು ಹೇಳ್ತಾರೆ ಅಂತ ಹೇಳಿದರೆ ದೇಹದ ತೂಕ ಹೆಚ್ಚಾದರೆ ಗೊರಕೆ ಹೊಡಿತಾರೆ ನಿದ್ದೆ ಮಾಡಿರುವಾಗ ಅಂತ. ಇದು ಎಷ್ಟು ಸರಿ ಅಂತ? ದೇಹದ ತೂಕ ಹೆಚ್ಚಾದಾಗ ಇಲ್ಲಿ ಕೊಬ್ಬು ಫ್ಯಾಟ್ಗಳಿರ್ತದೆ ನಮ್ಮ ಶರೀರದ ಮೇಲ್ಭಾಗದಲ್ಲಿ. ಆವಾಗ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಬ್ಲಾಕ್, ನಮ್ಮ ಉಸಿರಾಟದ ಮಾರ್ಗದಲ್ಲಿ ಒಬ್ಸ್ಟ್ರಕ್ಷನ್ ಜಾಸ್ತಿ ಇರ್ತದೆ. ಅವರಿಗೆ ಸ್ನೋರಿಂಗ್ ಅಥವಾ ಗೊರಕೆ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಜಾಸ್ತಿ ಇರುತ್ತೆ. ಹಾಗೆ ಇಟ್ಸ್ ಒನ್ ಆಫ್ ದ ಮೇಜರ್ ಫ್ಯಾಕ್ಟರ್ಸ್. ಅಂದರೆ ಮುಖ್ಯವಾದ ಒಂದು ಕಾರಣ ಒಬಿಸಿಟಿ, ತೂಕದ ಹೆಚ್ಚಳ. ತೂಕ ಹೆಚ್ಚಾದ್ರೆ ಗೊರಕೆ ಹೊಡೆಯೋದು ಚಾನ್ಸ್ ಭಾರಿ ಬಹಳ ಹೈ. ತೂಕ ಕಡಿಮೆ ಇದ್ದವರು ಕೂಡ ಗೊರಕೆ ಹೊಡಿತಾರಲ್ವಾ ಡಾಕ್ಟರ್? ಅದೇ ನಾನು ಹೇಳಿದ್ದು, ಅದು ಒಂದು ಲೆವೆಲ್ ಅಂತ ಇಲ್ಲ. ಕೆಲವರಿಗೆ ತೂಕ ಅಂದರೆ ಸಪೂರ ಇದೆ, ಒಬ್ಬರು ಒಂದು ತಿನ್ನಿರೋ ಒಬ್ಬರು, ಅವರಿಗೆ ಒಂದು ಮೂಗಲ್ಲಿ ಬೆಂಡಿರುತ್ತೆ, ದುರ್ಮಾಂಸ ಇರುತ್ತೆ, ಇಲ್ಲ ಅದು ದೊಡ್ಡ ಟಾನ್ಸಿಲ್ ಇರುತ್ತೆ. ಸೊ ಏನು ಬೇಕಿದ್ರೆ ಕಾರಣ ಆಗ್ಬೋದು. ತೂಕ ಇಸ್ ಒನ್ ಆಫ್ ದಮ್ ಆ್ಯಂಡ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಡಾಕ್ಟರ್, ಇತ್ತೀಚೆಗೆ ಎಲ್ಲರೂ ಕೂಡ ಇಂತಹ ಸಮಯದಲ್ಲಿ ಎಲ್ಲರೂ ಕೂಡ ವರ್ಕಿಗೆ ಹೋಗುವವರೇ, ಕೆಲಸಕ್ಕೆ ಹೋಗುವವರೇ, ಹೆಚ್ಚು ಸುಸ್ತಾದರೆ ಇರ್ಬೋದು, ಕೆಲಸ ಜಾಸ್ತಿ ಆದರೆ ಇರ್ಬೋದು, ಗೊರಕೆ ಹೊಡಿತಾರೆ ನಿದ್ದೆಯಲ್ಲಿ ಅಂತ ಹೇಳ್ತಾರೆ. ಇದು ಹೌದಾ ಡಾಕ್ಟರ್? ಹೌದೌದೌದು. ಇದರಲ್ಲಿ ಗೊರಕೆ ಅವರ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆ್ಯಪ್ನೇ ಅದು ಒಂದು ಮೇನ್, ಇದು ನಮ್ಮ ಡೇ ಟು ಡೇ ಲೈಫಲ್ಲಿ ಒಂದು ಕಂಡು ಬರುವಂಥದ್ದು. ಅವರಿಗೆ ಡೇ ಟೈಮ್ ಸ್ಲೀಪ್ನೆಸ್ ಅಂತ ಹೇಳ್ತೀವಿ. ಡೇ ಟೈಮ್ ಸ್ಲೀಪ್ನೆಸ್, ಹಗಲು ನಿದ್ರೆ ಬರೋದು. ಅದು ಆ್ಯಕ್ಚುಲಿ ಒಳ್ಳೆ ನಿದ್ರೆ ಅಲ್ಲ. ಅದು ಒಂದು ನಮಗೆ ನಿದ್ರೆ ಬರ್ತಾ ಇದೆ ಅಂತ ಒಂದು ಫೀಲಿಂಗ್ ಬರುವಂಥದ್ದು. ನೀವು ಯು ಟ್ರೈ ಟು ಸ್ಲೀಪ್, ನೀವು ನಿದ್ರೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ, ನಿದ್ರೆ ಬರೋದಿಲ್ಲ. ಕೆಲಸ ಮಾಡೋಣ ಅಂತ ಹೇಳಿದರೆ ಕೆಲಸನೂ ಮಾಡೋಕ್ಕಾಗಲ್ಲ, ಕಾನ್ಸಂಟ್ರೇಷನ್ ಇರೋದಿಲ್ಲ. ಅದಕ್ಕೆ ಅದು ದ್ಯಾಟ್ ಈಸ್ ಒನ್ ಆಫ್ ದ ಅನದರ್ ಆಸ್ಪೆಕ್ಟ್ ಆಫ್ ಇಟ್. ಓಕೆ ಡಾಕ್ಟರ್, ಇವಾಗ ವಯಸ್ಕರಲ್ಲಿ ಏನು ಗೊರಕೆ ಕಾಣುವುದು ಸಾಮಾನ್ಯ, ಈಗ ಮಕ್ಕಳಲ್ಲೂ ಕೂಡ ಗೊರಕೆ ಕಂಡು ಬರ್ತದೆ. ಇದೆಷ್ಟು ಅಪಾಯಕಾರಿ? ಅದು ಹಳೆ ಕಾಲದಲ್ಲಿ ಗೊರಕೆ ಸ್ನೋರಿಂಗ್ ಸ್ಲೀಪ್ ಅಪ್ನಿಯಾ ಅಂತೇಳಿ ವಯಸ್ಕರಲ್ಲಿ, ಅಡಲ್ಟಲ್ಲಿ ಆರ್ ಮಿಡ್ಲ್ ಏಜ್ದಲ್ಲಿ, ಎಲ್ಡರ್ಲಿ ಅಂತ ಹೇಳ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ ಮೆಡಿಕಲ್ ಸೈನ್ಸ್ ಇಷ್ಟು ಗ್ರೋತ್ ಆದಾಗ ಇಟ್ ಹ್ಯಾಸ್ ಅಡ್ವಾನ್ಸ್ ಸೋ ಮಚ್. ಹಾಗಾಗಿ ನಮ್ಮ ಮಕ್ಕಳು ಭಾಳ ಮಕ್ಕಳು ನಮ್ಮ ಹತ್ರ ಬರ್ತಾ ಇದ್ದಾರೆ. ಈ ಥರ ಗೊರಕೆ ಹೊಡಿಯೋರು, ಕ್ಲಾಸಲ್ಲಿ ನಿದ್ರೆ ಮಾಡೋರು ಮಕ್ಕಳು. ಹಾಗೆ ಟೀಚರ್ಗಳು ಕರ್ಕೊಂಡು ಬರ್ತಾರೆ, ನಮ್ಮ ಕ್ಲಾಸ್ ಟೀಚರ್, ಇವನು ಕ್ಲಾಸಲ್ಲಿ ನಿದ್ರೆ ಮಾಡ್ತಾನೆ ಡಾಕ್ಟರ್ ಅಂತೇಳಿ. ಓಕೆ ಡಾಕ್ಟರ್, ಆ ಬಗ್ಗೆ ಒಂದು ಇನ್ಸಿಡೆಂಟ್ ನಮ್ಮ ಜೊತೆ ಹಂಚಿಕೊಳ್ಬೋದಾ? ನಿಮ್ಮ ಹತ್ರ ಬಂದದ್ದು, ಸ್ಟೂಡೆಂಟ್ಸ್ ಬಂದದ್ದು, ಯಾವ ರೀತಿ ಚಿಕಿತ್ಸೆ? ನಮ್ಮ KS ಹೆಗ್ಡೆ ಆಸ್ಪತ್ರೆದು ಹತ್ತಿರ ಸುಮಾರು ಶಾಲೆಗಳು, ಸ್ಕೂಲುಗಳು, ಕಾಲೇಜುಗಳೆಲ್ಲ ಇದೆ. ಅಲ್ಲಿಂದ ಭಾಳಷ್ಟು ಮಕ್ಕಳನ್ನು ಕರ್ಕೊಂಡು ಟೀಚರ್ಗಳು, ಅಲ್ಲಿ ಪ್ರಿನ್ಸಿಪಲ್ ಅವ್ರ ಹಾಸ್ಟೆಲ್ ವಾರ್ಡನ್ಗಳು ಕರ್ಕೊಂಡು ಬರ್ತಾರೆ. ಅಂದರೆ ಅವರು ಮಕ್ಕಳಿಗೆ ಬೈಯೋದು, ಸ್ಕೂಲ್ ಮಾಡೋದು, ಬೇಕಂತೇಳಿ ಮಾಡೋದು ಯಾರು ಮಾಡೋದಿಲ್ಲ ಮಕ್ಕಳು. ಖಂಡಿತ ಹೌದು. ಅವರಿಗೆ ನಿದ್ರೆ ಬರ್ತದೆ ಅಂತ ಒಂದು ಫೀಲಿಂಗ್ ಅವರಿಗೆ. ಹಾಗಾಗಿ ನಿದ್ರೆ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರುವಾಗ ಅವರಿಗೆ ಒಂದು ವೀಕ್ನೆಸ್ ಅಂತ ಹೇಳೋದು ಫಟಿಗಬಿಲಿಟಿ. ಇದು ಫಟಿಗಬಿಲಿಟಿ ಅಂತ ಹೇಳ್ತೀವಿ. ಅಂದರೆ ರಾತ್ರಿ ನಿದ್ರೆ ಮಾಡಲಿಲ್ಲ, ಅದಕ್ಕೆ ಹಗಲಲ್ಲಿ ಅವರಿಗೆ ನಿದ್ರೆ ಬರ್ತದೆ ಅಂತ ಒಂದು ಫೀಲಿಂಗ್. ಹಾಗಾಗಿ ಅವರು ಕ್ಲಾಸಲ್ಲಿ
ಒಂದು ನಿದ್ರೆ ಡ್ರೌಸಿನೆಸ್ ಆಗ್ತದೆ, ಹ್ಮ್ ಹ್ಮ್ ಹ್ಮ್. ಕ್ಲಾಸಲ್ಲಿ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ, ಹೌದು. ಅದು ಕಾನ್ಸಂಟ್ರೇಷನ್ ಬರೋದಿಲ್ಲ, ಆವಾಗ ಎಕ್ಸಾಮಲ್ಲಿ ಓದಲಿಕ್ಕೆ ಆಗೋದಿಲ್ಲ. ಮನೆಗೆ ಹೋದರೆ ಅದು ಇಂದಿನ ರಾತ್ರಿದ ನಿದ್ರೆ ಇನ್ನೂ ಇದೆ, ಹೌದು. ನಿದ್ರೆ ಮಾಡೋಣ ಅಂತೇಳಿ ಬರೋದಿಲ್ಲ, ಓಕೆ. ಗರಿಕೆ ಹೊಡಿತದೆ, ಸ್ಲೀಪ್ ಅಪ್ನೆ. ಹ್ಮ್ ಹ್ಮ್. ಹಾಗೆ ಆ ಮಕ್ಕಳು ಪರೀಕ್ಷೆಯಲ್ಲಿ ಎಕ್ಸಾಮಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡೋದಿಲ್ಲ. ಹ್ಮ್ ಹ್ಮ್ ಹ್ಮ್. ಅದು ದ್ಯಾಟ್ ಎಫೆಕ್ಟ್ಸ್ ದೇರ್ ಎಜುಕೇಷನ್. ಹೌದು, ಖಂಡಿತ. ಸೊ ಮಕ್ಕಳಲ್ಲಿ ದೆರ್ ಈಸ್ ಸ್ಲೈಟ್ ಡಿಫ್ರೆನ್ಸ್. ಅಂದರೆ ಹಿರಿಯವರಲ್ಲಿ ಅಡಲ್ಟ್ಸಲ್ಲಿ ಈ ಥರ ತೂಕದ ಹೆಚ್ಚಳ, ಹೈಪರ್ ಟೆನ್ಷನ್, ಒಬಿಸಿಟಿ ಇಂಥದ್ದೆಲ್ಲ, ಸ್ಮೋಕಿಂಗ್ ಮತ್ತು ಮದ್ಯಪಾನ ಮಾಡೋರು, ಇದೆಲ್ಲ ಅಡಲ್ಟ್ಸಲ್ಲಿ. ಮಕ್ಕಳಲ್ಲಿ ಜಾಸ್ತಿ ನಮ್ಮ ಮೂಗಿನ ಹಿಂದು ಭಾಗದಲ್ಲಿ ಅಡಿನಾಯ್ಡ್ ದುರ್ಮಾಂಸ ಅಂತ ಹೇಳಿದೆ, ಅದು ದೊಡ್ಡದಾಗ್ಬಿಟ್ಟು ಶ್ವಾಸ ಹೋಗೋದಿಲ್ಲ, ಮೂಗಿಂದ ಹಿಂದೆ ಹೋಗೋದೇ ಇಲ್ಲ, ಅದು ಮೂಗಿಂದ ಹೊರಗಡೆ ಬರ್ತದೆ ಒಂದು. ಮತ್ತು ಅದು ಗಂಟಲಲ್ಲಿ ಟಾನ್ಸಿಲ್ಗಳು ಸಮಸ್ಯೆ ಇರ್ತದೆ. ಸೊ ಜಾಸ್ತಿ ಚಾಕ್ಲೇಟ್ ತಿನ್ನುವಂಥದ್ದು ಮಕ್ಕಳಲ್ಲಿ ನಾವು ಕಂಡು ಬರ್ತಿದ್ದೀವಿ. ಅವರಿಗೆ ಸ್ವಲ್ಪ ವೇಟು ಕೂಡ ಜಾಸ್ತಿ ಆಗ್ತದೆ, ಒಬಿಸಿಟಿ ಮಕ್ಕಳು ಇವರಲ್ಲಿ. ಸೊ ಇದು ಒಂದು ಪ್ಯಾನ್ ಪಾಪ್ಯುಲೇಷನ್ ಪ್ರಾಬ್ಲಮ್ ಅಂತ, ಖಾಲಿ ಅಡಲ್ಟ್ಸಲ್ಲಿ ಮಾತ್ರವಲ್ಲ, ಕೇವಲ ಅಡಲ್ಟಲ್ಲಿ ಅಲ್ಲ, ಮಕ್ಕಳಲ್ಲಿ ಕೂಡ ಕಂಡು ಬರ್ತದೆ. ಸೊ ಇಟ್ ಇಸ್ ನಮ್ಮ ಸಮಾಜದ ಎಂಟೈರ್ ಸ್ಪೆಕ್ಟ್ರಮಿಗೆ ಅಫೆಕ್ಟ್ ಆಗುವಂಥದ್ದು. ಓಕೆ ಡಾಕ್ಟರ್, ಧೂಮಪಾನ ಮತ್ತು ಮದ್ಯಪಾನದಿಂದ ಗೊರಕೆಯ ಸಮಸ್ಯೆ ಕಂಡು ಬರ್ತದೆ ಹೇಳಿದ್ರಿ, ಅದು ಹೌದಾ ಡಾಕ್ಟರ್? ಅದು ಹೆಚ್ಚಾಗಿ ನಮ್ಮ ರಾತ್ರಿ ನಿದ್ರೆಗೆ ಹೋಗೋದು ಮೊದಲು ಒಂದು ಮದ್ಯಪಾನ ಮಾಡಿ, ಟೈಕಾನ್ ಆಲ್ಕೋಹಾಲಿಕ್ ಇದ್ದರೆ, ಧೂಮಪಾನ ಮಾಡಿದರೆ, ಬಿಕಾಸ್ ಇದು ನಮ್ಮ ಏರ್ವೇ ಅಂದರೆ ನಮ್ಮ ಶ್ವಾಸ ಆಕ್ಸಿಜನ್ ಹೋಗುವಂಥದ್ದು ಮಾರ್ಗ, ದಾರಿ, ಅದರಲ್ಲಿ ಭಾಳ ಚೇಂಜಸ್ ಆಗ್ತದೆ. ಸೊ ಅಲ್ಲಿ ಬ್ಲಾಕ್ಗಳು ಬರ್ಬೋದು. ಸೊ ಧೂಮಪಾನ ಮಾಡೋರಲ್ಲಿ, ಮತ್ತು ಇನ್ನೊಂದು ಮದ್ಯಪಾನ ಮಾಡೋರು, ಅದು ಇದು ಜೊತೆ ಆಲ್ಕೋಹಾಲ್ ಜೊತೆ, ಅದು ಖಾಲಿ ಆಲ್ಕೋಹಾಲ್ ಅಲ್ಲ, ಅವರು ಸ್ನ್ಯಾಕ್ಸ್ ತಿಂತಾರೆ, ಜಾಸ್ತಿ ಊಟ ಮಾಡ್ತಾರೆ, ವೇಟ್ ತೂಕ ಜಾಸ್ತಿ ಆಗ್ಬೋದು, ಆವಾಗ ಒಬಿಸಿಟಿ ಆಗ್ಬೋದು, ಆಗ ಸ್ನೋರಿಂಗ್ ಸ್ಟಾರ್ಟ್ ಆಗ್ತದೆ. ಮತ್ತು ಒನ್ ಮೋರ್ ಥಿಂಗ್ ಇಸ್ ಆಲ್ಕೋಹಾಲ್ ಆ್ಯಂಡ್ ಇದು ನಮ್ಮ ಮೆದುಳುದು, ಬ್ರೈನ್ದು ದ ಫಂಕ್ಷನ್, ಅದು ಅಷ್ಟು ಒಳ್ಳೆ ಫಂಕ್ಷನ್ ಆಗೋದಿಲ್ಲ. ಸೊ ನಮ್ಮ ಶ್ವಾಸದ ಸಿಸ್ಟಮಿನ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮ ಮೆದುಳಿಗೆ ಆಗೋದಿಲ್ಲ. ಸೊ ಅದು ಮಲ್ಟಿಪ್ರಾಂಗ್ಡ್ ಅಂತ ಹೇಳ್ತೀವಿ, ಮಲ್ಟಿಫ್ಯಾಸೆಟೆಡ್, ಒಂದಿಂದ ಒಂದು, ಇನ್ನೊಂದು ಅದರಿಂದ ಇನ್ನೊಂದು, ಹಾಗೆ. ಡಾಕ್ಟರ್, ಆಬ್ಸೆಸಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳಿದರೆ ಏನು? ಇದರ ಬಗ್ಗೆ ವೀಕ್ಷಕರಿಗೆ ಮಾಹಿತಿಯನ್ನು ನೀಡೋದಾದರೆ. ಥ್ಯಾಂಕ್ ಯು. ನಾವು ಸ್ನೋರಿಂಗ್ ಅವರ ಗೊರಿಕೆ ಬಗ್ಗೆ ಭಾಳಷ್ಟು ಮಾತಾಡಿದ್ದೀವಿ. ಹೌದೌದು. ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂದರೆ, ನಾನು ಫಸ್ಟ್ ನಿಮಗೆ ಕೆಲವೊಂದು ವಿಡಿಯೋಗಳು ತೋರಿಸಿ, ಇದು ದಿಸ್ ಇಸ್ ಹೌ ಇಟ್ ಲುಕ್ಸ್ ಲೈಕ್ ಅಂತ ತೋರಿಸ್ತೀವಿ. ಓಕೆ.
ವಿಡಿಯೋ ನೋಡಿದ್ರಲ್ಲ. ಹೌದೌದು. ಅಂದರೆ ಸಾಮಾನ್ಯವಾಗಿ ನಿದ್ರೆ ಮಾಡೋ ತನಕ, ಬೆಡ್ಡಿಗೆ ಹೋಗೋ ತನಕ ಎಲ್ಲ ನಾರ್ಮಲ್. ಬೆಡ್ಡಿಗೆ ಹೋಗಿದ್ರಿ, ನಿದ್ರೆ ಬರ್ತದೆ, ನಿದ್ರೆ ಸ್ಟಾರ್ಟ್ ಆಯಿತು. ನಮ್ಮ ನಿದ್ರೆಯಲ್ಲಿ ಫಿಸಿಯಾಲಜಿಕಲಿ 2 ಸ್ಟೇಜ್ಗಳಿದೆ ನಿದ್ರೆಗೆ. ಅದು ನಾನ್ ಆರ್ ಇ ಎಮ್ ಅಂತ ಹೇಳ್ತೀವಿ, ಆರ್ ಇ ಎಮ್. ನಾನ್ ಆರ್ ಇ ಎಮ್ ಅಂದರೆ ನಾನ್ ರ್ಯಾಪಿಡ್ ಐ ಮೂವ್ಮೆಂಟ್ ಅಂತೇಳಿ. ನಾವು ಕನಸುಗಳು ಕಾಣ್ತೀವಲ್ಲ, ಡ್ರೀಮ್ಸ್, ಅದು ಆರ್ ಇ ಎಮ್ ಅಂತೇಳಿ, ರ್ಯಾಪಿಡ್ ಐ ಮೂವ್ಮೆಂಟ್ ಅಂತೇಳಿ. ಅದರಲ್ಲಿ ನಾನ್ ಆರ್ ಇ ಎಮ್ 3 N1 N2 N3 ಅಂತೇಳಿದೆ. ಸ್ವಲ್ಪ ನಿದ್ರೆ, ಆಮೇಲೆ ಸ್ವಲ್ಪ ಡೀಪ್ ನಿದ್ರೆ, ಆಮೇಲೆ ಗಟ್ಟಿ ನಿದ್ರೆ. ಈಗ ಈ ಅವಸ್ಥೆಯಲ್ಲಿ ನಿದ್ರೆ ಮಾಡಿದಾಗ ಇನಿಷಿಯಲಿ ಸ್ವಲ್ಪ ಗೋರ್ಕೆ ಶುರುವಾಗತ್ತೆ N1ನಲ್ಲಿ, N2ನಲ್ಲಿ ಇನ್ನು. N3ಗೆ ಹೋದಾಗ ನೋಡಿದಿರಿ ವಿಡಿಯೋದಲ್ಲಿ, ಆಕ್ಸಿಜನ್ ಸ್ಯಾಚುರೇಷನ್ ಅಂತ ಹೇಳ್ತೀವಿ. ನಮ್ಮ ಜೀವನ ಮೇಂಟೈನ್ ಮಾಡಲಿಕ್ಕೆ ಆಕ್ಸಿಜನ್ ಬೇಕು, ನಮಗೆ ಆಕ್ಸಿಜನ್ ಬೇಕು. ಆಕ್ಸಿಜನ್ ಅದು 100% ಬೇಕು ನಮಗೆ, 100ರಲ್ಲಿ 100. ಸ್ವಲ್ಪ ಒಂದು 95, ಒಂದು 95, 90 ಮೇಲೆ ಬಂದರೆ ಪರವಾಗಿಲ್ಲ. ಅದು ಕೆಳಗೆ ಬಂದರೆ ನಾವು ಹೈಪೋಕ್ಸಿಯಾ ಅಂತ ಹೇಳ್ತೀವಿ. ಹೈಪೋಕ್ಸಿಯಾ ಅಂದರೆ ಆಕ್ಸಿಜನ್ ಅಂಶ, ಆಕ್ಸಿಜನ್ದು ಲೆವೆಲ್ ಕಡಿಮೆ ಅಂತ. ಅದು ಕಡಿಮೆ ಆಗ್ತಾ ಇರುವಾಗ ನಮ್ಮ ಶರೀರದ ಫಂಕ್ಷನ್ಗಳು ಸರಿ ನಡೆಯೋದಿಲ್ಲ. ನಮ್ಮ ಬ್ರೈನಿಗೆ ಆಕ್ಸಿಜನ್ ಬೇಕು. ಬ್ರೈನ್ ಹೈಪೋಕ್ಸಿಯಾ ಅಂತೇಳಿ ನಮ್ಮ ಮೆದುಳಿಗೆ. ನಮ್ಮ ಬ್ರೈನ್ ನಮ್ಮ ಇಡೀ ಶರೀರನ್ನು ಕಂಟ್ರೋಲ್ ಮಾಡುವಂಥದ್ದು ಅವಯವ. ಆವಾಗ ಬ್ರೈನಿಗೆ ಎಷ್ಟು ಬೇಕು ಆಕ್ಸಿಜನ್ ಸಿಗ್ತಾ ಇಲ್ಲ. ಆ ಟೈಮಲ್ಲಿ ಅದು ಇಟ್ ವಿಲ್ ಸ್ಟಾಪ್ ಕಂಟ್ರೋಲಿಂಗ್ ದ ಬಾಡಿ. ಹಾಗೆ ಸ್ವಲ್ಪ 90 ಆಯಿತು, ಕೆಳಗೋಯ್ತು. ಆವಾಗ ಗ್ಯಾಸ್ಪಿಂಗ್ ಫಾರ್ ಬ್ರೆತ್, ಆಕ್ಸಿಜನ್ ಆಗಿ ನಿಮಗೆ ಆಕ್ಸಿಜನ್ ಬೇಕಲೇಬೇಕು. ಯು ಸ್ಟಾರ್ಟೆಡ್ ಚೋಕಿಂಗ್, ಗ್ಯಾಸ್ಪಿಂಗ್. ಹಾಗೆ ಹೋಗಿ ಕೆಳಗೆ ಹೋಗಿ ಒಂದು 60 ಕೆಳಗೆ ಹೋದರೆ ಕ್ರಿಟಿಕಲ್ ಆಯಿತು. ಆವಾಗ ಎಚ್ಚರ ಆಯಿತು. ಎಚ್ಚರ ಆದಾಗ ನಮ್ಮ ಅದು ಎಲ್ಲೆಲ್ಲ ಬ್ಲಾಕ್ ಇದೆ ಅದೆಲ್ಲ ಬಿಡುಗಡೆ ಆಯಿತು. ಆಕ್ಸಿಜನ್ ಪುನಃ ಹೋಗುತ್ತೆ. 50ಇಂದ 80 ಬಂತು, 90, 100 ಎಲ್ಲ ನಾರ್ಮಲ್ ಆಯಿತು. ಇದು ವೇಕ್ಫುಲ್ನೆಸ್ ಅಂತ ಹೇಳ್ತೀವಿ, ಅರೌಸಲ್ ಅಂತೇಳಿ. ನಿದ್ರೆದಿಂದ ಎಚ್ಚರ ಆಯಿತು. ಸೊ ಇದರಲ್ಲಿ ಹೈಪೋಕ್ಸಿಯಾ ಆಯಿತು, ಎಚ್ಚರ ಆಯಿತು, ಎರೋಸಲ್. ಇದು 2 ಸೇರಿ ಇದ್ದ ಒಂದು ಅವಸ್ಥೆನ ನಾವು ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳ್ತೀವಿ. ಅದು ಎಷ್ಟು ಜಾಸ್ತಿ ಆಗುತ್ತೆ, ಗ್ರೇಡ್ ಜಾಸ್ತಿ ಆಗುತ್ತೆ. ಅದು ಲೆಸ್ ದೆನ್ 5 ಅಂದರೆ 5 ಸಾಲ ಎಚ್ಚರ ಆಗ್ತಾ ಇದ್ದರೆ ಗ್ರೇಡ್ 1 ಅಂತ ಹೇಳ್ತೀವಿ. 5 to 20 ಅಂತ ಹೇಳಿ ಗ್ರೇಡ್ 2, ಆ್ಯಂಡ್ 20 to 40 ಅಂದರೆ ಗ್ರೇಡ್ 3, ಮೋರ್ ದೆನ್ 40 ಅಂದರೆ ಗ್ರೇಡ್ 4. ಅದು ಕ್ರಿಟಿಕಲ್ ಆಯಿತು. ಗೊತ್ತಾಯ್ತಲ್ಲ. ಸೊ ಆಕ್ಸಿಜನ್ದು ಅಂಶ, ಆಕ್ಸಿಜನ್ದು ಲೆವೆಲ್ ನಮ್ಮ ಬಾಡಿಯಲ್ಲಿ ಎಷ್ಟು ಕಡಿಮೆ ಆಗ್ತದೆ, ನಮ್ಮ ಆರೋಗ್ಯಕ್ಕೆ ಅಷ್ಟು ಹಾನಿಕರ. ಓಕೆ ಡಾಕ್ಟರ್, ಈ ಗೊರಕೆಯ ಸಮಸ್ಯೆ ಕ್ರಿಟಿಕಲ್ ಸ್ಟೇಜ್ಗೆ ಹೋಗಿದೆ ಅಂತ ಹೇಳಿ ಟೆಸ್ಟ್ ಮಾಡಲಿಕ್ಕೆ ನೀವು ಯಾವುದನ್ನೆಲ್ಲ ಟೆಸ್ಟ್ ಮಾಡ್ತೀರಿ, ಯಾವ ಟೆಸ್ಟ್ಗಳನ್ನೆಲ್ಲ ಮಾಡ್ತೀರಿ ಅಂತ? ಅದು ಈಗ ನಮ್ಮ ಸ್ಲೀಪ್, ಅದು ಒಂದು ಇಟ್ ಸೆಲ್ಫ್ ಇಸ್ ಎ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಅದು ಒಂದೇ ಸ್ಪೆಷಾಲಿಟಿ ಡಾಕ್ಟರ್ಗಳಲ್ಲ. ಇಟ್ಸ್ ಅ ವೆರಿ ಪ್ಯಾರಾಮೀಟರ್. ದರ್ ಆರ್ ಸೋ ಮೆನಿ ಗ್ರೂಪ್ಸ್ ಆಫ್ ಡಾಕ್ಟರ್ಸ್. ಸೊ ಅದರಲ್ಲಿ ನಾವು ENT ತಜ್ಞರು ಮತ್ತು ಪಲ್ಮನಾಲಜಿಸ್ಟ್ ಅಂತ ಹೇಳ್ತೀವಿ. ಪಲ್ಮನಾಲಜಿಸ್ಟ್ ಅಂದರೆ ಶ್ವಾಸಕೋಶ ಸಂಬಂಧ ಡಾಕ್ಟರ್, ಪೀಡಿಯಾಟಿಷಿಯನ್ ನಮ್ಮ ಮಕ್ಕಳದು ಡಾಕ್ಟರ್ಗಳು, ಆಮೇಲೆ ಕೆಲವುದು ದಂತ ವಿಭಾಗದ್ದು ಡೆಂಟಿಸ್ಟ್ಗಳು, ಆರ್ಥೋಡಾಂಟಿಸ್ಟ್ ಅಂತ ಹೇಳ್ತೀವಿ. ಎಲ್ಲ ಸೇರಿ ಒಂದು ಸ್ಲೀಪ್ ಒಂದು ಸ್ಪೆಷಾಲಿಟಿ ಅಂತಲೇ. ಹಾಗಾಗಿ ಫಸ್ಟ್ ನೀವು ಮಕ್ಕಳಂದರೆ ನೀವು ಮಕ್ಕಳ ಡಾಕ್ಟ್ರು ಪೀಡಿಯಾಟಿಷಿಯನ್ ಹತ್ರ ಹೋಗ್ತೀವಿ. ಅವರು ಇವ್ಯಾಲ್ಯೂಯೇಟ್ ಮಾಡಿ, ಅವರು ಅದರದ್ದೆಲ್ಲ ಎಲ್ಲ ನೋಡಿ, ಅವರು ಫಸ್ಟು ಫಿಸಿಕಲ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ನಮ್ಮ ಬಾಡಿದ, ನಮ್ಮ ಶರೀರದ ಎಕ್ಸಾಮಿನೇಷನ್ ಮಾಡ್ತೀವಿ. ಆಮೇಲೆ ಅವರು ನಮ್ಮಂಥದ್ದು ENT ಸರ್ಜನ್ಸ್ ಹತ್ರ ಕಳಿಸ್ತಾರೆ. ನಮ್ಮ ರೋಲ್ ಎಲ್ಲಿ ಬರ್ತದೆ ಅಂತ ಹೇಳಿದರೆ, ನಾವು ಮೂಗಿಂದ, ಗಂಟ್ಲಿಂದ, ನೆಕ್, ಕುತ್ತಿಗೆಯಿಂದ ಅದು ನೋಡ್ತೀವಿ ಎಲ್ಲಿ ಬ್ಲಾಕ್ ಇದೆ ಅಂತ. ಮೂಗಲ್ಲಿ ದುರ್ಮಾಂಸ ಬಂದಿದೆಯಾ, ಇಲ್ಲ ನಮ್ಮ ಮೂಗದ ಕಂಬ ಬೆಂಡಾಗಿ ಹೋಗಿದೆಯಾ, ಸೆಪ್ಟಮ್ ಡಿವಿಯೇಟ್ ಆಗಿ ಹೋಗಿದೆಯಾ, ಇಲ್ಲ ಮಕ್ಕಳಂದರೆ ನಾವು ಎಂಡೋಸ್ಕೋಪಿ ಮಾಡಿ ಮೂಗಿನ ಹಿಂದು ಭಾಗದಲ್ಲಿ ಅಡಿನೋ ದುರ್ಮಾಂಸ ಇದೆಯಾ, ಟೋನ್ಸಿಲ್ ದೊಡ್ಡದಾಗಿದೆಯಾ, ಇದೆಲ್ಲ ನೋಡ್ತೀವಿ. ಅದನ್ನು ನೋಡಿಬಿಟ್ಟು
ಮತ್ತು ನಾವು ಕಳಿಸ್ತೀವಿ ನಮ್ಮ ಸ್ಲೀಪ್ ಡಾಕ್ಟ್ರಿಗೆ, ಅದು ಪಲ್ಮನಾಲಜಿಸ್ಟಿಗೆ. ಅವರು ಅವ್ರ ಪ್ರಕಾರ ಅದರದ್ದು ಇವ್ಯಾಲ್ಯೂಯೇಟ್ ಮಾಡಿ ಅವರು ಒಂದು ಸ್ಲೀಪ್ ಪೋಲಿಸೋಮ್ನಿಯೋಗ್ರಾಫಿ ಅಂತೇಳಿ ಒಂದು ಸ್ಲೀಪ್ ಲ್ಯಾಬ್ ಅಂತೇಳಿ ಇರ್ತದೆ. ಸ್ಲೀಪ್ ಲ್ಯಾಬ್ ಅದೊಂದು ರೂಮಲ್ಲಿ, ಲ್ಯಾಬ್ ಅಂದರೆ ದೊಡ್ಡ ಲ್ಯಾಬ್ ಏನಿರೋದಿಲ್ಲ, ಒಂದು ರೂಮ್ ಇರ್ತದೆ, ಒಂದು ಬೆಡ್ ಇರ್ತದೆ, ಕೆಲವುದು ಉಪಕರಣಗಳು, ಕೆಲವುದು ಇನ್ಸ್ಟ್ರೂಮೆಂಟ್ಸ್ ಇರ್ತದೆ. ನಾವು ಇ ಸಿ ಜಿ ಮಾಡೋದು ನೋಡಿರ್ಬೋದು ನೀವು, ಇ ಸಿ ಐಲಿ ವೈರ್ಗಳೆಲ್ಲ ಅಲ್ಲಿ ಕನೆಕ್ಟ್ ಮಾಡಿ ಆ ಥರ. ದರ್ ಆರ್ ಸೋ ಮೆನಿ ಥಿಂಗ್ಸ್ ಇನ್ ಇಟ್. ಅಂದರೆ ಒಂದು ಇ ಸಿ ಜಿ ಮಾಡ್ತೀವಿ, ಆಕ್ಸಿಜನ್ ಸ್ಯಾಚುರೇಷನ್ ಅಂತ ಪಲ್ಸ್ ಆಕ್ಸಿಮೆಟ್ರಿ ಅಂತ ಹೇಳ್ತೀವಿ, ಅದು ನೋಡ್ತೀವಿ. ಇ ಇ ಜಿ ನಮ್ಮ ಮೆದುಳಿದ ಬ್ರೈನಿದ ಫಂಕ್ಷನ್ ನೋಡ್ತೀವಿ. ನಮ್ಮ ಮೂಮೆಂಟ್, ನಮ್ಮ ಕೈ ಕಾಲದ ಮೂಮೆಂಟ್ಗಳು, ಚಲನಗಳು, ಆಮೇಲೆ ಬ್ರೈನಿದು ಇ ಜಿ, ಆ ಥರ ಒಂದು 7-8 ಬೇರೆ ಬೇರೆ ಟೆಸ್ಟ್ಗಳೆಲ್ಲ ಮಾಡಿ ಅವರಿಗೆ ಸ್ಲೀಪ್ ಲ್ಯಾಬಲ್ಲಿ ಮಲಗಿಸಿ ಒಂದು 7 hours ಸ್ಲೀಪಿಂಗ್ ಟೈಮಲ್ಲಿ ಇದು ಮಾಡಿ ಬೆಳಿಗ್ಗೆ ಒಂದು ರಿಪೋರ್ಟ್ ತಯಾರಿ ಆಗ್ತದೆ. ಅದರಲ್ಲಿ ನಿಮಗೆ ಎಷ್ಟು ಸಿವಿಯರಿಟಿ ಅಂತ ಇದೆ, ಮತ್ತು ಆಕ್ಸಿಜನ್ ಎಷ್ಟು ಕೆಳಗೆ ಹೋಗ್ತದೆ ಅಂತ, ಡಿಸ್ಯಾಚುರೇಷನ್ ಅಂತ ಹೇಳ್ತೀವಿ. ಸ್ಯಾಚುರೇಷನ್ ಅಂತ ಹೇಳಿ ಫುಲ್ಲು, ಡಿಸ್ಯಾಚುರೇಷನ್ ಎಷ್ಟು ಆಗ್ತದೆ ಅಂತ ಒಂದು ರಿಪೋರ್ಟ್ ಕೊಡ್ತೀವಿ. ಅದು ಪ್ರಕಾರ ಸಿವಿಯರಿಟಿ, ಮೈಲ್ಡ್ ಅಂತ ಹೇಳ್ತೀವಿ, ಮಾಡ್ರೇಟ್ ಅಂತ ಹೇಳ್ತೀವಿ, ಸಿವಿಯರ್, ವೆರಿ ಸಿವಿಯರ್ ಅಂತ ಹೇಳಿ. ಹಾಗೆ ಸೊ ರಿಪೋರ್ಟ್ ಕೊಟ್ಟ ಮೇಲೆ ಮತ್ತೆ ನಾವು ನಮ್ಮ ಹತ್ರ ವಾಪಸ್ ಕಳಿಸ್ತೀವಿ. ಬೇರೆ ನಾವು ಇನ್ನೇನು ನೋಡಬೇಕು, ಈಗ ಮೈಲ್ಡ್ ಇದೆ, ಇಲ್ಲ ಮಾಡ್ರೇಟ್, ಸಿವಿಯರ್ ಇದೆ, ಒಬ್ಬರಿಗೆ ಭಯಂಕರ ಸ್ಲೀಪ್ ಅಪ್ನಿಯ ಇದೆ, ಸಿಕ್ಕಾಪಟ್ಟೆ ಇದೆ, ಇನ್ನೇನು ಮಾಡಬೇಕು, ಎಲ್ಲೆಲ್ಲ ಬ್ಲಾಕ್ ಇದೆ ಕಂಡುಹಿಡಿಬೇಕು. ಹಾಗಾಗಿ ನಾವು ಮೂಗಲ್ಲಿ ಒಂದು ಎಂಡೋಸ್ಕೋಪ್ ಹಾಕಿ ನೋಡ್ತೀವಿ, ಮೂಗಲ್ಲಿ ದುರ್ಮಾಂಸ ಇದೆಯಾ, ಕಂಬ ಬೆಂಡಾಗಿ ಹೋಗಿದೆಯಾ, ಇಲ್ಲ ಮೂಗಿನ ಹಿಂದು ಭಾಗದಲ್ಲಿ ಅಡಿನಾಯ್ಡ್ ಅಂತ ಹೇಳಿದೆ, ಮತ್ತು ನಮ್ಮ ಗಂಟಲಲ್ಲಿ ಮೂಗಿನ ಹಿಂದು ಭಾಗದಲ್ಲಿ ಸಾಫ್ಟ್ ಪ್ಯಾಲೆಟ್ ಅಂತೇಳಿ ಮಾಂಸ ಇದೆ, ಅದು ಕೊಲ್ಯಾಪ್ಸ್ ಆಗಿದೆಯಾ, ಟಾನ್ಸಿಲ್ ದೊಡ್ಡದಿದೆಯಾ, ಇಲ್ಲ ಅದು ಕೆಳಗೆ ಅಂದರೆ ನಮ್ಮ ಧ್ವನಿ ಪಟ್ಟ ಹತ್ರ ಲಾರಿಂಗ್ಸ್ ಅಂತ ಹೇಳ್ತೀವಿ, ಅಲ್ಲಿ ಏನಂದರೆ ಕೊಲ್ಯಾಪ್ಸ್ ಆಗ್ತಾ ಇದೆಯಾ, ಇದೆಲ್ಲ ನೋಡ್ತೀವಿ. ಸೊ ಲೆವೆಲ್ ಅಂತ ಹೇಳ್ತೀವಿ. ಮೂಗುದ ಹಿಂದೆ ಲೆವೆಲ್ 1 ಅಂತ ಹೇಳ್ತೀವಿ, ಗಂಟ್ಲಲ್ಲಿ ಲೆವೆಲ್ 2 ಅಂತ ಹೇಳ್ತೀವಿ, ಮತ್ತು ನಾಲಿಗೆದು ಹಿಂದು ಭಾಗದ್ದು ಬೇಸ್ ಟಂಗ್ ಅಂತ ಹೇಳ್ತೀವಿ, ಅದ್ರದ್ದು ಕೆಳಗೆ ನಮ್ಮ ಧ್ವನಿಪಟ್ಟು ಲಾರಿಂಗ್ಸ್, ಅದು ನಮ್ಮ ಫೇಸ್ 3 ಅಂತ ಹೇಳ್ತೀವಿ ಕೆಳಗಡೆ. ಲೆವೆಲ್ 3 ಲೆವೆಲ್ ಆಯಿತು. ಅದರಲ್ಲಿ ಬ್ಲಾಕ್ ಇದ್ದರೆ ಲೈಕ್ ದುರ್ಮಾಂಸ ಇದೆ, ಅಡಿನಾಯ್ಡ್ ಇದೆ, ಟಾನ್ಸಿಲ್ ಇದೆ, ಇದೆಲ್ಲ ಆಪ್ರೇಷನ್ ಮಾಡಿ ಸರಿ ಮಾಡುವಂಥದ್ದು. ಒಂದು ಲೆವೆಲಲ್ಲಿ, ಸೆಕೆಂಡ್ ಲೆವೆಲಲ್ಲಿ ನಾವು ಸರ್ಜರಿ ಮಾಡಿ, ಕೆಳಗೆ ಇದ್ದರೆ ನಾವು ಅದು ಆಪ್ರೇಷನ್ ಮಾಡಿ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ನಾವು ಪಲ್ಮನಾಲಜಿಸ್ಟ್ ಅಥವಾ ವಾಪಸ್ ಕಳಿಸ್ತೀವಿ. ಆವಾಗ ಸೊ ಅದು 3 ಲೆವೆಲಲ್ಲಿ ಮಾಡ್ಬೋದು. ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂದರೆ ಇಲ್ಲಿ ನೀವು ಧೂಮ್ರಪಾನ ಬಿಡಬೇಕು, ಆಲ್ಕೋಹಾಲಿಸಮ್ ಬಿಡಬೇಕು, ಕುಡಿಯೋದು ಅಭ್ಯಾಸ ಬಿಡಬೇಕು, ವೆಯ್ಟ್ ನಿಮ್ಮ ತೂಕ ಮೋಸ್ಟ್ ಇಂಪಾರ್ಟೆಂಟ್, ಅದು ಮಾಡಬೇಕು. ಲೈಫ್ ಸ್ಟೈಲೆಲ್ಲ ಮಾಡಿದ ಮೇಲೆ ನೆಕ್ಸ್ಟ್ ನಾವು ಏನು ಬೇಕು, ಸರ್ಜರಿ ಬೇಕಾ ಅಲ್ಲ ಮೆಡಿಕಲ್ ಬೇಕಾ, ಹೌದು ಮೆಡಿಕಲ್ ಬೇಕಾ ಅವ್ರ ಕನ್ಸರ್ವೇಟಿವ್. ಮೆಡಿಕಲ್ ಅಂದರೆ ಸರ್ಜರಿ ಅಂದರೆ ಮಲ್ಟಿಪಲ್ ಲೆವೆಲ್ ಇದ್ದರೆ ಸರ್ಜರಿಯಲ್ಲಿ ಪೂರ್ತಿ ಸರಿ ಆಗೋದಿಲ್ಲ. ಆ ಅವಸ್ಥೆಯಲ್ಲಿ ನಾವೊಂದು ಬ್ರೀತಿಂಗ್ ಮಷೀನ್, ಅದು CPAP ಮಷೀನ್ ಅಂತ ಹೇಳ್ತೀವಿ, ದಟ್ ಈಸ್ ಕಂಟಿನ್ಯೂಯಸ್ ಪಾಸಿಟಿವ್ ಏರ್ ಪ್ರೆಷರ್ ಡಿವೈಸಸ್ ಅಂತೇಳಿ. ನೀವು ಹಾಸ್ಪಿಟಲಲ್ಲಿ ನೋಡಿರ್ಬೋದು, ಮಾಸ್ಕ್ ಹಾಕ್ಕೊಂಡು ಒಂದು ಮಷೀನ್ ಸ್ವಿಚ್ ಆನ್ ಮಾಡಿ ಅವರಿಗೆ ಒಂದು ಮಾಸ್ಕ್ ಹಾಕಿ ಮಲ್ಕೊಳ್ಳೋದು. ಮಲಗಿದಾಗ ಆ ಮೆಷಿನ್ ಆನ್ ಆಗಿ ಅದರಿಂದ ಆಕ್ಸಿಜನ್ ಭಾರಿ ಪ್ರೆಷರಲ್ಲಿ ಒಳಗೆ ಹೋಗ್ತದೆ. ಆವಾಗ ಎಲ್ಲೆಲ್ಲ ಕೊಲಾಪ್ಸ್ ಆಗೋದು ಅದೆಲ್ಲ ಓಪನ್ ಮಾಡಿರ್ತೇವೆ. ಅದು ಪ್ರಾಬ್ಲಮ್ ಅಂದರೆ ಅದು ಭಾರಿ ಶಬ್ದ ಅದರಲ್ಲಿ. ಇಟ್ಸ್ ಕ್ವೈಟ್ ಕಂಬರ್ಸಮ್ ಅಂತ ಹೇಳ್ತೀವಿ. ಕೆಲವರಿಗೆ ಕ್ಲಾಸ್ಟ್ರೋಫೋಬಿಯಾ ಅಂತೇಳಿ, ಕೆಲವರಿಗೆ ಲಿಫ್ಟ್ ಒಳಗೆ ಹೋದರೆ ಒಂದು ಆಗೋದಿಲ್ಲ ಅವರಿಗೆ, ಕ್ಲಾಸ್ಟ್ರೋಫೋಬಿಯಾ ಅಂತೇಳಿ ಆ ಥರ ಆಗ್ತದೆ. ಅದೊಂದು ಪ್ರಾಬ್ಲಮ್. ಮತ್ತು ಭಾರಿ ಶಬ್ದ, ಮತ್ತು ಒಂದು ಮೆಷಿನ್ ಹಾಕಿ ಮಾಸ್ಕ್ ಹಾಕಿ ಮಲಗೋದು ಕೆಲವರಿಗೆ ಅದು ದೇ ಕೆ ನಾಟ್ ಗೆಟ್ ಅಡ್ಜಸ್ಟೆಡ್. ಸೊ ಈ ಥರ ಪ್ರಾಬ್ಲಮ್ ಎಲ್ಲ ಇದೆ. ಹಾಗೆ ಡಾಕ್ಟರ್, ಇವಾಗ ಎಲ್ರಿಗೂ ಇದು ಗೊರಕೆ ಅನ್ನುವಂಥದ್ದು ಸಾಮಾನ್ಯವಾಗಿ ಸಣ್ಣ ವಿಷಯ, ಕೇಳಲಿಕ್ಕೆ ಸಣ್ಣ ವಿಷಯ, ಇದು ಗಂಭೀರ ಸಮಸ್ಯೆ ಅಂತ ನೀವು ಆವಾಗಲೇ ಹೇಳಿದ್ರಿ. ಎಲ್ರಿಗೂ ಕೂಡ ಡೌಟ್ ಇರುವಂಥದ್ದು ಈ ಗೊರಕೆಯನ್ನು ಗುಣಪಡಿಸ್ಬೋದಾ ಅಂತ ಹೇಳಿ, ಈ ಬಗ್ಗೆ ಹೇಳೋದಾದರೆ? ಡಿಪೆಂಡ್ಸ್. ಈಗ ಜಸ್ಟ್ ಗೊರಕೆ ಎಚ್ಚರ ಆಗೋದಿಲ್ಲ, ಹಾಗಿದ್ರೆ ಅದು ಮೈಲ್ಡ್ ಅಂತೇಳಿ ಸ್ನೋರಿಂಗ್ ಅಂತ ಹೇಳ್ತೀವಿ. ಅದು ಫಸ್ಟ್ ನಾನು ಇದು ಟಿಪ್ ಆಫ್ ದ ಐಸ್ಬರ್ಗ್ ಅಂತ ಹೇಳಿದ್ವಲ್ಲ, ಐಸದ ಮೇಲ್ಭಾಗ ಮಾತ್ರ ಇದೆ, ಐಸದ ಕೆಳಗೆ ಎಲ್ಲ ಏನಿಲ್ಲ. ಹಾಗಿದ್ರೆ ನಾವು ಏನು ಮಾಡಬೇಕು, ಅದು ಒಂದು ಈಗ ಮೂಗಲ್ಲಿ
ದುರ್ಮಾಂಸ ಇದೆ, ಇಲ್ಲದಿದ್ದರೆ ಒಂದು ಸೆಪ್ಟಮ್ ಡಿವಿಯೇಟ್ ಆಗಿ ಹೋಗಿದೆ, ಅಡಿನಾಯ್ಡ್ ಇದೆ, ಟಾನ್ಸಿಲ್ ಇದೆ, ಅದೊಂದು ಸರ್ಜರಿ ಮಾಡಿ ಅದನ್ನು ಸ್ಟ್ರೈಟ್ ಮಾಡಿದರೆ ದುರ್ಮಾಂಸ ಇದೆ, ಆವಾಗ ಗೊರಕೆ ಒಂದು ಕಡಿಮೆ ಆಗುತ್ತೆ. ಸೊ ಇಟ್ ವಿಲ್ ನಾಟ್ ಗೋ ಟು ದ ನೆಕ್ಸ್ಟ್ ಸ್ಟೇಜ್. ನೆಕ್ಸ್ಟ್ ಅದು ಫ್ರಾಂಕ್ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಆಗೋದಿಲ್ಲ, ಅಲ್ಲೇ ನಾವು ಅದನ್ನು ಸ್ಟಾಪ್ ಮಾಡ್ಬೋದು. ಇಲ್ಲದಿದ್ದರೆ ಆಸ್ ಇಟ್ ಕ್ಯಾನ್ ಗೋ ಟು ದ ನೆಕ್ಸ್ಟ್ ಸ್ಟೇಜ್. ಓಕೆ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ಸರ್ಜಿಕಲ್ ಇರಲಿ ಮೆಡಿಕಲ್ ಇರಲಿ, ಗೊರಕೆನೋ ಮೇನ್ ಟ್ರೀಟ್ಮೆಂಟ್ ಇಸ್ ಸರ್ಜಿಕಲ್. ಬಟ್ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅದು ಡಿಫೆನ್ಸ್ ಎಲ್ಲಿ ಎಷ್ಟು ಲೆವೆಲಲ್ಲಿದೆ ಅಂತೇಳಿ ಟ್ರೀಟ್ಮೆಂಟ್. ಡಾಕ್ಟರ್, ಯಾವ ಸಿಂಪ್ಟಮ್ಸ್ ಕಂಡು ಬಂದರೆ ನಾವು ವೈದ್ಯರನ್ನು ಕನ್ಸಲ್ಟ್ ಮಾಡಬೇಕಂತ? ಅದು ಮೇನ್ ಅದೇ ನಾನು ಫಸ್ಟ್ ಹೇಳಿ, ಒಂದು ಸ್ನೋರಿಂಗ್, ಗೊರಕೆ ಹೊಡೆಯೋದು, ಮತ್ತು ರಾತ್ರಿ ನಿದ್ರೆಯಲ್ಲಿ ಎವೇಕನಿಂಗ್, ಅರೌಸಲ್, ಎಚ್ಚರ ಆಗೋದು. ಆಮೇಲೆ ಇದು ಮೇನ್ ಇದು ಎರಡು, ಇದು ಒಂದು ಸ್ನೋರಿಂಗ್ ಆ್ಯಂಡ್ ಅರೌಸಲ್, ಎಚ್ಚರ ಆಗೋದು. ಮತ್ತು ಡೇ ಟೈಮಲ್ಲಿ ಒಂದು ಲೆಥಾರ್ಜಿಕ್ ಅಂತ ಹೇಳ್ತೀವಿ, ಭಾರಿ ವೀಕ್ನೆಸ್ ಆಗುವಂಥದ್ದು, ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ, ಆಫೀಸಲ್ಲಿ, ಕಾಲೇಜಲ್ಲಿ, ಸ್ಕೂಲಲ್ಲಿ ಡ್ರೈವಿಂಗ್ ಮಾಡ್ತಾ ಇರುವಾಗ ನಿದ್ರೆ ಬರ್ತದೆ, ಆವಾಗ ಯು ಶುಡ್ ಇಮಿಡಿಯೇಟ್ಲಿ ಗೋ ಟು ಯುವರ್ ಡಾಕ್ಟರ್ ಆ್ಯಂಡ್ ಟೇಕ್ ಅಡಿಕ್ವೇಟ್ ಅಡ್ವೈಸ್, ಸಲಹೆಗಳನ್ನು ಪಡ್ಕೋಬೇಕು. ಡಾಕ್ಟರ್, ಇವಾಗ KS ಹೆಗ್ಡೆ ಆಸ್ಪತ್ರೆಯಲ್ಲಿ ಲಭ್ಯವಿರುವ ಚಿಕಿತ್ಸೆಯ ಆಯ್ಕೆಗಳು ಯಾವುದು? ಆಪರೇಷನ್ ಯಾವುದಾದ್ರೂ ಲಭ್ಯ ಇದೆಯಾ? ನಮ್ಮ KS ಹೆಗ್ಡೆಯಲ್ಲಿ ಸಾಮಾನ್ಯವಾಗಿ ಎಲ್ಲ ಇದು ಸಂಬಂಧವಾಗಿ ಎಲ್ಲ ಟ್ರೀಟ್ಮೆಂಟ್ಗಳಿದೆ, ಎಲ್ಲ ಸ್ಪೆಷಾಲಿಟಿಗಳಿದೆ. ವೆಲ್ ಎಕ್ವಿಪ್ಡ್ ENT ಡಿಪಾರ್ಟ್ಮೆಂಟ್ ಇದೆ, ಮತ್ತು ನಮ್ಮ ಪಲ್ಮನಾಲಜಿಸ್ಟ್ಗಳಿದೆ, ವೆರಿ ವೆಲ್ ಎಕ್ವಿಪ್ಡ್ ಸ್ಲೀಪ್ ಲ್ಯಾಬ್ ಇದೆ. ಸೊ ಇದರಲ್ಲಿ ಎಲ್ಲ ಪ್ರಕಾರ ಚಿಕಿತ್ಸೆಗಳದ್ದು ಸೌಲಭ್ಯ ಇದೆ. ಎಸ್ ಡಾಕ್ಟರ್, ಈಗ ನಮ್ಮ ಜೊತೆ ಒಬ್ಬರು ಕಾಲರ್ ರೆಡಿ ಇದ್ದಾರೆ, ಅವರನ್ನು ಮಾತಾಡಿಸುವ. ಹಲೋ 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 ಹಲೋ, ನಮಸ್ತೆ. ನಮಸ್ತೆ ಮೇಡಮ್. ನಿಮ್ಮ ಹೆಸರು? ನನ್ನ ಹೆಸರು ಲೀಲಾವತಿ ಅಂತ. ಓಕೆ, ವೈದ್ಯರಿದ್ದಾರೆ, ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು. ನಮಸ್ತೆ ಸರ್. ನಮಸ್ತೆ. ಮಗ PUCಗೆ ಹೋಗುದು. ಮಗ PUCಗೆ ಹೋಗುದು. ಓಕೆ, ಹೇಳಿ ಕಂಟಿನ್ಯೂ ಮಾಡಿ. ಅವರು ದಿನ ಮಧ್ಯರಾತ್ರಿ ಆಗುವಾಗ ಗೊರಕೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಗೊತ್ತಾಗುದಿಲ್ಲ. ಓಕೆ, ನಾವು ಸುಮಾರು ಮಾಡಿದ್ವಿ. ಓಕೆ, PUCಗೆ ಹೋಗ್ತಾ ಇದ್ದಾರಂತೆ ಅವರ ಮಗ, ಮಧ್ಯರಾತ್ರಿ ಗೊರಕೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ, ಏನು ಸಮಸ್ಯೆ ಅಂತ? ನಿಮ್ಮ ಮಗನಿಗೆ ವೆಯ್ಟ್ ಎಷ್ಟು, ತೂಕ ಎಷ್ಟು? ಅವನು 42 kg ಇದ್ದಾನೆ. 42 kg. 42 kg ತೂಕ ಜಾಸ್ತಿ ಇಲ್ಲ, ಹೌದು. ಅದು ಮಾಮೂಲಿ ತೂಕ. ಹಾಗಾಗಿ ಅವನಿಗೆ ಗೊರಕೆ ಹೊಡೆಯುವಂಥದ್ದು, ನಿದ್ರೆಯಲ್ಲಿ ಎಚ್ಚರ ಆಗತ್ತಾ ಅವರು? ರಾತ್ರಿ ಮಧ್ಯರಾತ್ರಿ ಎಷ್ಟು ಸಲ ಎಚ್ಚರ ಆಗುತ್ತೆ ಅವರಿಗೆ? 3 ಸರ್ತಿ ಹೇಳ್ತಾರೆ. 3 ಸರ್ತಿ. ಅಂದರೆ ಇದೊಂದು ಫಸ್ಟ್ ಅರ್ಲಿ ಸ್ಟೇಜ್ ಇರಲೂಬಹುದು ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾದು. ಹಾಗಾಗಿ ಅವರು ತೂಕ ಜಾಸ್ತಿ ಇಲ್ಲದ್ರಿಂದ ನಾವು ಅವ್ರದ್ದು ಕೆಲವುದು ಪರೀಕ್ಷೆಗಳು ಮಾಡಬೇಕು. ಅವರಿಗೆ ಮೂಗಲ್ಲಿ ದುರ್ಮಾಂಸ ಇದೆಯಾ, ಇಲ್ಲದಿದ್ದರೆ ಸೆಪ್ಟಮ್ ಅಂತೇಳಿ ಬೆಂಡ್ ಆಗಿ ಹೋಗಿದೆಯಾ, ಅಡಿನಾಯ್ಡ್ ದುರ್ಮಾಂಸ ಇದೆಯಾ, ಟಾನ್ಸಿಲ್ ಇದೆಯಾ ಅಂತ ನೋಡಿಬಿಟ್ಟು, ಮಕ್ಕಳಲ್ಲಿ ಈ 42 ಕಿಲೋದಲ್ಲಿ ಈ ಥರ ಏನಾದರೂ ಬ್ಲಾಕ್ ಇರ್ಬೋದು, ಅದು ನೋಡಿಬಿಟ್ಟು ಸರ್ಜರಿ ಮಾಡಿ ಆಲ್ಮೋಸ್ಟ್ ಸರಿ ಮಾಡ್ಬೋದು. ಅದಕ್ಕಾಗಿ ಅವ್ರನ್ನ ಕರ್ಕೊಂಡು ಬಂದು ನಮ್ಮ ಹತ್ರ ಕರ್ಕೊಂಡು ಬಂದು ನಾವು ಪರೀಕ್ಷೆ ಮಾಡಿ ನಿಮಗೆ ಏನು ಬೇಕು ಅದು ಮಾಡಿಕೊಡ್ತೀವಿ ನಾವು. ಓಕೆ, ಉತ್ತರ ಸಿಕ್ಕಿತ್ತು ಅಂತ ಅಂದ್ಕೊಳ್ತೇವೆ. ಧನ್ಯವಾದ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ಇವಾಗ ಆಧುನಿಕ ಚಿಕಿತ್ಸೆಗಳು ಅಥವಾ ಲೇಸರ್ಗಳು ಎಷ್ಟು ಪರಿಣಾಮಕಾರಿ ಅಂತ ಗೊರಕೆಯನ್ನು ತಡೆಗಟ್ಟಲಿಕ್ಕೆ? ನಾವು ನಿಜ ಹೇಳಿದರೆ ಲೇಸರ್ಕ್ಕಿಂತ ಮುಂದೆ ಹೋಗಿದ್ದೀವಿ. ಲೇಸರ್ ಇಸ್ ಅಷ್ಟು ಆಧುನಿಕ ಅಂತ ನಾವು ಹೇಳೋದೇ ಇಲ್ಲ ಈಗ, ಅದಕ್ಕಿಂತ ಭಾಳ ಮುಂದೆ ಹೋಗಿದ್ದೀವಿ ನಾವು. ಲೇಸರ್ಗಳಲ್ಲಿ ಎಲ್ಲಿ ಎಲ್ಲ ಈ ದುರ್ಮಾಂಸಗಳಿದೆ, ಟಾನ್ಸಿಲ್ ಇದೆ, ಅಡಿನಾಯ್ಡ್ ಇದೆ, ಇದೆಲ್ಲ ಲೇಸರಲ್ಲಿ ನಾವು ಅದನ್ನು ಶ್ರಿಂಕ್ ಮಾಡ್ಬೋದು, ಸಣ್ಣದು ಮಾಡ್ಬೋದು. ಆ ಸ್ಟೇಜು ಕೂಡ ಹೋಗಿದ್ದೀವಿ. ಇತ್ತೀಚೆಗೆ ನಾವು ಕಾಬ್ಲೇಟರ್ ಅಂತೇಳಿ, ಅದು ಲೇಸರ್ಕ್ಕಿಂತ ಎಷ್ಟೋ ಲೇಸರಲ್ಲಿ ಕಂಪ್ಲೀಟ್ ಆಗಿ ಗುಣ ಮಾಡ್ಬೋದು ಅಂತ. ಲೇಸರಲ್ಲಿ ಕಂಪ್ಲೀಟ್ ನಾವು ಲೇಸರು ಭಾಳ ಕಡಿಮೆ ಯೂಸ್ ಮಾಡ್ತೀವಿ. ಇತ್ತೀಚೆಗೆ ನಾವು ಕಾಬ್ಲೇಟರ್ ಅಂತೇಳಿ, ಈಗ ನಮ್ಮ ರೋಬೋಟ್ಗಳು ಬಂದಿದೆ ನಮ್ಮಲ್ಲಿ, ನಾವು ರೋಬೋಟಿಕ್ ಇದನ್ನು ಸಿಸ್ಟಮ್ನ ಯೂಸ್ ಮಾಡಿಕೊಂಡು ನಾವು ಅದು ನಾಲಿಗೆದು ಹಿಂದೆ ಭಾಗದಲ್ಲಿ ಟಂಗ್ ಬೇಸ್ ಅಂತ ಹೇಳಿವಿ, ಟಂಗ್ ಬೇಸ್ ರಿಡಕ್ಷನ್ ಅಂತ ಹೇಳ್ತೀವಿ, ಅದು ಮಾಡ್ತೀವಿ. ಸೊ ಲೇಸರ್ ಇಸ್ ಬಿಕಮ್ ನಥಿಂಗ್. ಸೊ ನಮಗೆ ಲೇಸರಿಂದ ತುಂಬ ಅಡ್ವಾನ್ಸ್ಡ್ ಕಾಬ್ಲೇಟರ್ ಆಮೇಲೆ ರೋಬೋಟಿಕ್ ಅಸಿಸ್ಟೆಡ್ ಸರ್ಜರಿಗಳೆಲ್ಲ ಬಂದಿದ್ದೀವಿ. ಓಕೆ,
ಡಾಕ್ಟರ್, ಇತ್ತೀಚೆಗೆ ಈಗ ಗೊರಕೆ ಹೊಡೆಯುವುದನ್ನು ಒಂದು ತಮಾಷೆಯ ರೀತಿಯಲ್ಲಿ ತಗೊಂಡು ಹೋಗ್ತಾರೆ. ಇದು ಎಷ್ಟು ಸರಿ ಅಂತ? ಅದು ಆ ಅದು ವ್ಯಕ್ತಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ನಮ್ಮ ಸಮಾಜದಲ್ಲಿ ಅವರಿಗೆ ಎಲ್ಲ ಒಂದು ತಮಾಷೆ. ಕೆಲವರಿಗೆ ಸೈಕ್ಯಾಟ್ರಿಕ್ ಮಾನಸಿಕ ಇದು ಈ ಥರ ವಿಭ್ರಾಂತಿ ಇರೋವರಿಗೆ ಕೆಲವರು ತಮಾಷೆ ಮಾಡ್ತಾರೆ. ಹೌದು ಹೌದು. ಮೊದಲೆಲ್ಲ ಸೈಕ್ಯಾಟ್ರಿಸ್ಟ್ ಅಂತೇಳಿ ಯಾರು ಹೋಗ್ತಾನೇ ಇರಲಿಲ್ಲ. ಅವರು ಅಂದರೆ ಹುಚ್ಚು ಮನಸ್ಸಿಗೆ ಇರೋರು ಅಂತೇಳಿ. ಈಗ ಹಾಗೆ ಇಲ್ಲ. ಈಗ ಅದು ಸೈನ್ಸ್, ನಮ್ಮ ಮೆಡಿಕಲ್ ಸೈನ್ಸ್ ಇಷ್ಟು ಅಡ್ವಾನ್ಸ್ ಆಗಿದೆ. ಅದಕ್ಕೆ ಅದು ತಮಾಷೆ ಮಾಡೋದು ಬಿಟ್ಬಿಟ್ಟು ಅವ್ರನ್ನ ಕರ್ಕೊಂಡು ಬನ್ನಿ. ಒಂದು ಮೆಡಿಕಲ್ ಇಶ್ಯೂ ಇರ್ಬೋದು, ಸರ್ಜಿಕಲ್ ಇಶ್ಯೂ ಇರ್ಬೋದು, ಅದನ್ನು ಪರೀಕ್ಷೆ ಮಾಡಿ ಏನು ಬೇಕು ಅದನ್ನು ಪಡ್ಕೊಳ್ಳಿ. ತಮಾಷೆ ಮಾಡುವಂಥದ್ದು ಆ ತಮಾಷೆ ಮಾಡೋರಿಗೆ ಇಶ್ಯೂ ಇರ್ಬೋದು. ಹಗಲು ಗೊರಕೆ ನಿದ್ರೆ ಮಾಡೋರು ರಾತ್ರಿ ಹೋಗಿ ಬೇರೆಯವ್ರದ್ದು ನೀವು ಗೊರಕೆ ಹೊಡಿತೀಯಾ ಅಂತ ಹೇಳಿದರೆ ಏನು ಪ್ರಯೋಜನ? ಅವರಿಗೆ ಅದಕ್ಕಿಂತ ದೊಡ್ಡ ಸಮಸ್ಯೆ ಇರ್ಬೋದು. ಹೌದು. ಡಾಕ್ಟರ್, ಫ್ಯೂಚರಲ್ಲಿ ಯಾವುದಾದ್ರೂ ಹೊಸ ಚಿಕಿತ್ಸೆಗಳು ಬರ್ಬೋದಾ ಈ ಗೊರಕೆಯನ್ನು ತಡೆಗಟ್ಟಲಿಕ್ಕೆ? ಒಂದು ಏನಂದರೆ, ಈಗ ನಮಗೆ ಮೇನ್ ಇಶ್ಯೂ ಇರೋದು ಈ ಮೆಷಿನುಗಳು. ಈ CPAP ಮೆಷಿನ್ ಅಂತ ಹೇಳ್ತೀವಿ, ಅದರದ್ದು ಸೈಜು ದೊಡ್ಡ ಮಾಸ್ಕ್. ಈಗ ಹೊಸದು ಬರ್ತಾ ಇದೆ, ಸಣ್ಣದು ನಮ್ಮ ಮೂಗಲ್ಲಿ ಒಂದು ಇಟ್ಬಿಟ್ರೆ ಸಾಕು, ಇಲ್ಲ ಅಂದರೆ ಬಾಯಲ್ಲಿ ಇಟ್ಬಿಟ್ರೆ ಸಾಕು, ಇಲ್ಲ ಅಂದರೆ ಸಣ್ಣ ಡಿವೈಸ್ಗಳು ನಮ್ಮ ಹಲ್ಲದು ಮಧ್ಯದಲ್ಲಿ ನಡುವೆ ಇಡುವಂಥದ್ದು, ಮೂಗಲ್ಲಿ ಇಡುವಂಥದ್ದು, ಈ ಥರ ಎಲ್ಲ ಬರ್ತಾ ಇದೆ. ಸೊ ಅದು ಅದು ಇಟ್ಸ್ ಅ ವೆರಿ ವಾಸ್ಟ್ ಡೆವಲಪಿಂಗ್ ಫೀಲ್ಡ್. ಸೊ ಇಟ್ಸ್ ಮೋಸ್ಟ್ ಅಡ್ವಾನ್ಸಿಂಗ್ ಫೀಲ್ಡ್. ಡಾಕ್ಟರ್, ಕಾರ್ಯಕ್ರಮದ ಕೊನೆಯದಾಗಿ ವೀಕ್ಷಕರಿಗೆ ಈ ಗೊರಕೆಯನ್ನು ತಡೆಗಟ್ಟಲಿಕ್ಕೆ ಏನಾದರೂ ಕಿವಿ ಮಾತನ್ನು ಹೇಳೋದಾದರೆ ನೀವು? ಮೊದಲನಾಗಿ ಗೊರಕೆ ಅಂದರೆ ತಮಾಷೆ ಮಾಡಿಬಿಡಿ, ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಗೊರಕೆ ಹೊಡೆಯುವವರು ಯಾರಿರಲಿ, ನಿಮ್ಮ ಮಕ್ಕಳಿರಲಿ, ನಿಮ್ಮ ಹಸ್ಬೆಂಡ್ ಇರಲಿ, ನಿಮ್ಮ ವೈಫ್ ಇರಲಿ, ನಿಮ್ಮ ಫಾದರ್ ಇರಲಿ, ಮದರ್ ಇರಲಿ, ಅಜ್ಜ ಅಜ್ಜಿ ಯಾರಂದೇ ಇರಲಿ, ಅದನ್ನು ತಮಾಷೆ ಮಾಡಿಬಿಡಿ. ಅವರ ಹತ್ರ ಸಿಂಪತೈಸ್ ಮಾಡಬೇಕು, ಅವರಿಗೆ ಸ್ವಲ್ಪ ಸಹಾನುಭೂತಿ ತೋರಿಸ್ಬೇಕು, ಮತ್ತು ಅವರನ್ನು ನಮ್ಮ ಹತ್ರ ಕರ್ಕೊಂಡು ಬನ್ನಿ. ಒಂದು ವೇಳೆ ಒಂದು ಡಾಕ್ಟರ್ ಹತ್ರ ಒಂದು ಸ್ಪೆಷಾಲಿಟಿ ಕರ್ಕೊಂಡು ಬಂದರೆ, ಒಂದು ದೊಡ್ಡ ನಮ್ಮ KS ಹೆಗ್ಡೆ ಥರ ಒಂದು ಹಾಸ್ಪಿಟ್ಲಿಗೆ ಬಂದರೆ, ಒಂದು ಜಾಗಕ್ಕೆ ಹೋದರೆ ಬೇರೆ ಒಂದು ಕಡೆ ನೀವು ಹೋಗಬೇಕಂತ ಇಲ್ಲ, ನಾವು ಕರ್ಕೊಂಡು ಹೋಗ್ತೀವಿ. ಸೊ ಕರ್ಕೊಂಡು ಬಂದು ನಮ್ಮ ಇದರಲ್ಲಿ ಇರೋದೆಲ್ಲ ಸೋಫಿಸ್ಟಿಕೇಷನ್, ಅದರದ್ದು ಅಡ್ವಾಂಟೇಜು, ಅದರದ್ದು ಯೂಸಸ್ ನೀವು ಪಡ್ಕೊಳ್ಳಿ. ಓಕೆ. ಎಸ್ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆಗಿದ್ದು ಗೊರಕೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಿದರೆ ನಿಮಗೆ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್. ಧನ್ಯವಾದಗಳು. ವೀಕ್ಷಕರೇ, ನೀವು ಕೂಡ ಸಾಕಷ್ಟು ಮಾಹಿತಿಗಳನ್ನು ಪಡ್ಕೊಂಡ್ರಿ ಅಂತ ಅಂದ್ಕೊಳ್ತೇವೆ. ವೈದ್ಯರು ಹೇಳಿದರು, ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಅಜ್ಜ ಅಜ್ಜಿ ಅಥವಾ ಅತ್ತೆ ಮಾವ ಏನು ಅಪ್ಪ ಅಮ್ಮ ಯಾರಾದರೂ ಗೊರಕೆ ಹೊಡಿತಾ ಇದ್ದಾರೆ ಅಂತ ಹೇಳಿದರೆ ದಯವಿಟ್ಟು ತಮಾಷೆ ಮಾಡಲಿಕ್ಕೆ ಹೋಗಬೇಡಿ, ಅವರನ್ನು ವೈದ್ಯರ ಬಳಿ ಕನ್ಸಲ್ಟ್ ಮಾಡಿ ಅಂತ ಹೇಳಿದರು. ಮತ್ತು ಏನಾದರೂ ಸಣ್ಣ ಸಿಂಪ್ಟಮ್ಸ್ಗಳು ಹೀಗೆ ಚಿಕ್ಕ ವಯಸ್ಸಿನಲ್ಲಿ, ಈಗ ನಾರ್ಮಲ್ ಆಗಿ ಅದು ವಯಸ್ಕರಲ್ಲಿ ಕಂಡುಬರುವಂಥದ್ದು, ಏನಾದರೂ ನಿಮ್ಮ ಹೇಗೆ 25, 26 ಹಾಗೆ 30 ಆ ಏಜಲ್ಲಿ ಕಂಡು ಬಂದರೆ ದಯವಿಟ್ಟು ನೀವು ವೈದ್ಯರನ್ನು ಕನ್ಸಲ್ಟ್ ಮಾಡಿ. ಡಾಕ್ಟರ್ ಕೂಡ ಹೇಳಿದರು, ಏನು ಮೂಗಿನಲ್ಲಿ ದುರ್ಮಾಂಸ ಬೆಳೀತದೆ, ತುಂಬ ಸಿಂಪ್ಟಮ್ಸ್ಗಳನ್ನು ಹೇಳಿದರು, ಅದು ಹೇಗೆ ಬರ್ತದೆ ಅಂತ ಕೂಡ ಹೇಳಿದರು. ದಯವಿಟ್ಟು ಏನಾದರೂ ಸಿಂಪ್ಟಮ್ಸ್ ಇದ್ದರೆ ನೀವು ವೈದ್ಯರನ್ನೇ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ದೈಜಿ ವರ್ಲ್ಡ್ 24x7.